ಕುದಿತಿದೆ. ನನ್ನ ಮಾತಾಪಿತವರು ಕೊಲೆ ಮಾಡಿದ ಕತ್ತೆ ನನ್ನ ಮಕ್ಕಳ ಕತ್ತರಿಸಿ ಆ ಕತ್ತೆ ನನ್ನ ಮಕ್ಕಳಿಗೆ ಒಂದು ಗತಿ ಕಾಣಿಸದಿದ್ದರೆ ನಾನು ಹೇಗೆ ಹುಟ್ಟಬೇಕು? ಅಂತ ತಂದೆ ತಾಯಿಯ ಹೊಟ್ಟೆಯಲ್ಲಿ ಒಳ್ಳೆ ಮಗನಾಗಿ ಅಪ್ಪ ಅಮ್ಮ ನಿಮ್ಮನ್ನು ಈ ಲೋಕದಿಂದ ಪರಲೋಕ ಕಳಿಸಿದ ಕಟಿಕ ಸೋಣೆ ನನ್ನ ಮಕ್ಕಳನ್ನು ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಬೇಕಂದರೆ ಆ ನನ್ನ ಮಕ್ಕಳ ತಾಯಿಯ ಭೂಗರ್ಭದಲ್ಲಿ ಅರಿಬಿಕೊಳ್ತರು ಅವರನ್ನು ಹುಲಿಯಂತೆ ಹಾರಿ ಸೆರದಿಂದ ಹರಿದ ತಿಂದು ನಿಮ್ಮ ಗೋರಿಗೆ ಅವರ ರಕ್ತದ ಅಭಿಷೇಕ ಮಾಡದಿದ್ದರೆ ನಾನು ಹೇಗೆ ಹುಟ್ಟಬೇಕು? ಈ ಗಂಡ ಭೂಮಿಯಲ್ಲಿ ಪೊಂಟ ಹುಲಿಯನಾಗಿ ಲೇ ಪಾಪಿ ನನ್ನ ಮಕ್ಕಳೇ, ಕ್ಷಣ ವೇಗದಲ್ಲಿ ಬರುತ್ತಿದೆ ಈ ಹಸಿದ ಹೋಲೆ. ಈ ನಾಟಕದಲ್ಲಿ ಮರಳಿ ಮಿಂಚದ ಮುತ್ತೈದ ನಾಟಕದಲ್ಲಿ ಚಿಡಿದೆದ್ದ ತತ್ತ ಹರಿಶ್ಚಂದ್ರ ಲೇ ಪಾಪಿ ನನ್ನ ಮಕ್ಕಳೇ, ಈ ಭೂಲೋಕದಿಂದ ಪರಲೋಕಕ್ಕೆ ಪ್ರಯಾಣ ಬೆಳೆಸಿದರ ನೀವು ಈ ದೇಶ ಬಿಟ್ಟು ಹೊರ ದೇಶಕ್ಕೆ ಹೋಗಿ ಬಿಸಿನೆಸ್ ಮಾಡಿದರು. ನಾನು ಕ್ಷಣವೇಗದಲ್ಲಿ ಗರುಡನಿಂದ ಹಾರಿ ಬಂದು ನಿಮ್ಮ ನೆತ್ತಿಯ ನೇತ್ರವನ್ನು ಕುಕ್ಕಿ ನಾನು ಕುಡಿಯದಿದ್ದರೆ ನನ್ನ ಹೆಸರ ಗಂಡುಳ ಕರೆತರ ಮಿಂಡ ತಲೆ ಕೆಟ್ಟ ಪೊಂಡ ಹೋಲಿ ಅಪ್ಪಲೆ ಅಪ್ಪಲೆ. ಸರ್ಪದ ದವಡಿಯಿಂದ ತಪ್ಪಿಸಿಕೊಳ್ಳಬೇಕು. ಈ ಹರಿಶ್ಚಂದ್ರನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ಈ ಹರಿಶ್ಚಂದ್ರ ಕೊಟ್ಟ ಮಾತು ಯಾವತ್ತು ತಪ್ಪವನಲ್ಲ. ಕೊಟ್ಟ ಮಾತು ಇಟ್ಟ ಶಾಪ ಎಂದಿಗೆ ನಡೆಸೋದೇ ಬಿಡುವುದಿಲ್ಲ. ಪಾಪಿ ನನ್ನ ಮಕ್ಕಳೇ, ಈ ನಿಮ್ಮ ತಾಯಿ ತಂದೆಯ ಹೊಟ್ಟೆಯಲ್ಲಿ ಪುನರ್ಜನ್ಮ ಪಡೆದುಕೊಂಡು ಬಂದರು. ಈ ಹರಿಶ್ಚಂದ್ರ ಸೇಡು ಎಂದು ತಪ್ಪಿದ್ದಲ್ಲ ನಿಮ್ಮ ಮೇಲೆ. ಬರುತ್ತೇನೆ ಮಕ್ಕಳೇ, ಬರುತ್ತೇನೆ. ಆಹಾ, ಎಷ್ಟೊಂದು ಸುಂದರವಾಗಿದೆ ಈ ಪ್ರಕೃತಿ. ಈ ಪ್ರಕೃತಿಯನ್ನು ನೋಡ್ತಾ ಇದ್ರೆ ಎರಡು ಕಣ್ಣು ಸಾಲು. ಕುಹು ಕುಹು ಎಂದು ಕೂಗುವ ಕೋಗಿಲೆ, ಹಾಗೆ ಹಚ್ಚ ಹಸಿರಾಗಿರುವ ಗಿಡ ಮರಗಳ, ಇದನ್ನೆಲ್ಲ ನೋಡ್ತಾ ಇದ್ರೆ ನಾನು ಕೂಡ ಹಾಡಿ ಕುಲಿಬೇಕಂತ ಅನಿಸ್ತಾ ಇದೆ. ಮಾತಿಲ್ಲ ಕತೆ ಇಲ್ಲ, ಇನ್ನೇನಿದೆ, ಕೈ ಕಾಲು ನಿಲ್ಲಲ್ಲ, ಏನಾಗಿದೆ, ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ಈ ಪ್ರಕೃತಿಯಲ್ಲಿ ಕೆಟ್ಟವರು ತುಂಬಾನೇ ಇರ್ತಾರೆ. ಇಲ್ಲಿ ನಾನು ಜಾಸ್ತಿ ಹೊತ್ತು ನಿಂತರೆ ನನಗೆ ಅಪಾಯ. ಹೇಗಾದ್ರೂ ಮಾಡಿ ಇಲ್ಲಿಂದ ಕಾಲ್ ಕೀಳಲೇಬೇಕು.
ಎನ್ನುವುದು ಈ ಎಲ್ಲ ಯುವತಿಯರಿಗೆ ಗೊತ್ತು. ಈ ಭಾಗದ ಲಕ್ಷ್ಮೀ ಪುತ್ರ ಉಗ್ರ ದೇವನೆದು. ಅಂಥದ್ರಲ್ಲಿ ನಿನಗೆ ಗೊತ್ತಿಲ್ಲವೆಂದರೆ ಇದು ಕ್ಷೇಮ. ನೋಡಿ, ನೀವು ಲಕ್ಷ್ಮಿ ಪುತ್ರ ಆದರೇನು, ಸರಸ್ವತಿ ಪುತ್ರ ಆದ್ರೇನು, ಅದನ್ನು ತಗೊಂಡು ನನಗೇನಿದೆ? ದಾರಿ ಬಿಡಿ, ನಾನು ಹೋಗ್ಬೇಕು. ದಾರಿ ದಾರಿ ಬಿಡಲು ಬಂದಿಲ್ಲ ನಾರೇ. ಈ ನಿನ್ನ ಸ್ತ್ರೀಲಿಂಗದ ಪರಿಹರಿಯಲು ಬಂದಿದ್ದಾನೆ ಈ ಹದಿಹರಿಯದ ಹೊರೆ. ಅಂದರೆ ನಿಮ್ಮ ಮಾತಿನ ಅರ್ಥ? ಅರ್ಥ ಅರ್ಥವಿಲ್ಲದ ವ್ಯರ್ಥವಾಗಿ ಮಾತನಾಡುವ ವ್ಯಕ್ತಿ ಅಲ್ಲ ಈ ಉಗ್ರ ದೇವ. ನೋಡು ಕಾವೇರಿ, ಒಂದೇ ಒಂದು ಮಾತಿನಲ್ಲಿ ಹೇಳಬೇಕೆಂದರೆ ಈ ನಿನ್ನ ಸುಂದರ ಶೀಲ ಸವಿಯಲು ಬಂದಿದ್ದಾನೆ ವಿಷ ತುಂಬಿದ ಘಟ ಸರ್ಪನಾಗೆ. ಸಾಹುಕಾರರೇ, ಸ್ವಲ್ಪ ನಿಮ್ಮ ನಾಲಿಗೆಯನ್ನು ಬಿಗಿದ ಹಿಡಿತದಲ್ಲಿ ಇಟ್ಕೊಂಡು ಮಾತನಾಡಿ. ಇನ್ನೊಂದು ಸಾರಿ ಈ ತರ ಮಾತನಾಡಿದರೆ ನಿಮ್ಮ ನಾಲಿಗೆಯನ್ನು ಕತ್ತರಿಸಿ ನಾಯಿಗೆ ಹಾಕಬೇಕಾಗುತ್ತೆ. ಬಲು ಎಚ್ಚರ. ಲೇ ಚಿಕ್ಕ ವಯಸ್ಸಿನ ಹುಚ್ಚು ಚಿಟ್ಟ, ಹೆಚ್ಚಿಗೆ ಉತ್ತರಿಸಿದರೆ ಮನಸ್ಸಿಚ್ಚಂತೆ ಕಚ್ಚಿ ಬಿಡುವನು ಈ ಜಲಹಂಡ ಕಮಲ ಚಲುವ ಚೆನ್ನಿಗ ರಾಯ. ಲೋ ಶ್ರೀಮಂತ, ನೀನು ಮನಸ್ಸಿನಂತೆ ಕಚ್ಚಲು ಬಂದರೆ ಈ ಕೆಚ್ಚದೆಯ ಚಂದೊಳ ಚಲುವೆಯರು ನಿನ್ನನ್ನು ಇಂಚು ಇಂಚಾಗಿ ಕಡಿಯುತ್ತಾರೆ. ನಿನ್ನ ಏಸು ಜನ್ಮ ಕೆಚ್ಚದೆಯ ಚಲಿವೇರು ಏ ಚಲಿವೆ, ಈ ಪ್ರಪಂಚದ ಚರಿತ್ರವನ್ನೇ ಸ್ವಚ್ಛವಾಗಿ ಬಿಚ್ಚಿ ಹೇಳುವೆ, ಹೃದಯದಲ್ಲಿ ಬಚ್ಚಿಟ್ಟುಕೋ. ತನ್ನ ಗಂಡ ಉತ್ತನೆಂದು ತಿಳಿದು ತಾನೆಚ್ಚಿದ ಮಿಂಡನೆಯ ಚಾಕುವಿನಿಂದ ಇರಿದು ಅವನ ದೇಹಕ್ಕೆ ಕಿಚ್ಚು ಹಚ್ಚಿದ ಹುಚ್ಚು ಚಲಿವೆಯರಷ್ಟಿಲ್ಲ ಈ ನಿನ್ನ ಪ್ರಪಂಚದಲ್ಲಿ. ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಗಂಡನ ಕಣ್ಣಿಗೆ ಮಣ್ಣೆ ಹೆರಚೆ ಹೆಂಡನ ಮಂಚವೇರಿದ ಹುಚ್ಚು ಎನ್ನುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಚಂದ್ರಾಮಣಿತ ಗಂಡ ಇದ್ದರು ಚೆಲುವನೊಂದಿಗೆ ಚೈನಿ ಹೊಡೆಯುವ ಚಕ್ಕಂದ ಹೊಡೆಯುವ ಹುಚ್ಚು ಹುಡುಗಿಯರಷ್ಟಿಲ್ಲ ಈ ನಿನ್ನ ಲೋಕದಲ್ಲಿ. ತನ್ನ ಪತಿ ಹೆಸರು ಅಚ್ಚಾಗಿರಲಿ ಎಂದು ಅಚ್ಚ ಸೂಚಿಸಿಕೊಂಡು ತಾಮೆಚ್ಚಿದ ಚತುರನಿಂದ ಕೊಚ್ಚಿ ಹಾಕಿದ ಹುಚ್ಚು ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಲೋಕದಲ್ಲಿ. ಗಂಡನ ಕಣ್ಣಿಗೆ ಮಣ್ಣೆ ಹೆರಚಿ ಮಿಂಡನ ಮಂಚವೇರಿದ ಹುಚ್ಚು ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಪೃಥ್ವಿಯಲ್ಲಿ. ಈ ನಿನ್ನ ಚಲಿವೆಯರ ಚರಿತ್ರೆ ಎಷ್ಟು ಹೇಳಿದರೂ ಮುಗಿಯಲಾರದು. ಲೋ ಸಾಹುಕಾರ, ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತನಾಡುತ್ತಿದೆಯಲ್ಲ, ಆ ನಿನ್ನ ಹೆತ್ತ ತಾಯಿ ಕೂಡ ಏ ಹುಚ್ಚು ಆದರದ ಹೆಣ್ಣೆ, ನನ್ನ ಹೆತ್ತ ತಾಯಿಗೆ ನಿಂದಿಸಿ ಮಾತನಾಡಿದೆ ಸೊಕ್ಕಿನ ಸೂಳೆ. ಈ ತಕ್ಷಣ ಹಾರಿಸುವೆ ಈ ನಿನ್ನ ಶೀಲದ ಮಡಿಕೆಯನ್ನು ಬಾರಲೇ ಬಂಡ ಬಾಲೆ ಈ ಬೌದ್ಧೂರನ ಬಾವು ಬಂಧನದಲ್ಲಿ. ಲೋ ಸಾಹುಕಾರ, ಇನ್ನೊಂದು ಸಾರಿ ನನ್ನ ಮೈಯನ್ನು ಮುಟ್ಟಲು ಬಂದರೆ ಸುಟ್ಟು ಭಸ್ಮ ಹಾಕ್ತೀಯ ಈ ಹೆಣ್ಣಿನ ಕೈಯಲ್ಲಿ. ಭಸ್ಮ ಎಣ್ಣೆ ಏ ಬಾಲೆ, ಈ ಭೂಮಿಯನ್ನ ಕಾಣದ ಬಾಲಕಿ ನೀನು ಈ ಬೌದ್ಧೂರ್ ಪಂಟನ ಭಸ್ಮ ಮಾಡುವೆಯಾ ಬಜಾರಿ? ಹಾಗಾದರೆ ಬಿಗಿಯಾಗಿ ತಪ್ಪಿಕೊಳ್ಳುವ ನನ್ನ ಬಾಹು ಬಂಧನವನ್ನು. ಲೋ ಕಿರಾತಕ, ಈ ಹೆಣ್ಣಿನ ಮುಂದೆ ಈ ತರ ಮಾತನಾಡುತ್ತಿದೆಯಲ್ಲ, ನಿನ್ನ ಗಂಡತನ ಪೌರುಷತನವನ್ನು ನಾನು ನೋಡೇ ಬಿಡ್ತೀನಿ. ಏ ಸೊಕ್ಕಿನ ಸೂಳೆ, 10,000 ಹಳ್ಳಿಗೆ ಸರದಾರನ ಎನಿಸಿಕೊಂಡಿರುವ ಈ ಉಗ್ರ ದೇವನ ಕಂಡು ತನಗೆ ಸವಾಲು ಹಾಕಿದ್ಯಾ ಚಿನಾಲಿ ಹೆಣ್ಣೆ? ಹಾಗಾದರೆ ತೋರಿಸುವೆ ಪುರುಷೋತ್ತನದ ಪೌರುಷವನ್ನು.
ಘಟ ಘಟ ಸರ್ಪ ಹಠ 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 ಆಟವಾಡಿ ಘಟ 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 ಸರ್ಪ ಹೈ ಸಿಗ ಕಾವೇರಿ ಶೀಲದ ಬುತ್ತಿ ನಾಯಿ ಮುಟ್ಟಿದ ಮಡಿಕೆಯಂತೆ ಕಾವೇರಿ ತಾಹಕತ್ತ ಹೈ ಈ ಕಾವೇರಿ ಹಾಕಿದಳು ಶರತ್ತ ಅದಕ್ಕಾಗಿ ಅವಳ ಚೀಲಕ್ಕೆ ಬಂತು ಆಪತ್ತ ಇದೇ ಈ ಊರಿನ ಉಗ್ರ ದೇವನ ತಾಕತ್ತಿನ ಗಮ್ಮತ್ತ ಪ್ರೀತಿಯಿಂದ ಕೊಟ್ಟರೆ ಮುತ್ತು ಸಂಭೋಗಕ್ಕೆ ತದ್ದು ವಿರುದ್ಧವಾಗಿ ನಡೆದುಕೊಂಡರೆ ಮಣ್ಣಲ್ಲಿ ಹಾಕುವೆ ಹೂದು ಲೋ ನೀಚ, ಕೊನೆಗೂ ಹದ್ದಾಗಿ ಕಚ್ಚೇ ಬಿಟ್ಟಲ್ಲೋ ಈ ಹೆಣ್ಣನ್ನ. ಎಸ್ ಲೇ ಹೆಣ್ಣೆ, ಹರಿದಾಡುವ ಹಾವಿಗೆ ಹದ್ದಿನ ಕಣ್ಣು, ನಡೆದಾಡುವ ನಾರಿಯರಿಗೆ ಈ ನರ ಮಾನವರ ನಯನ. ಲೇ ಕಾವೇರಿ, ಕಣ್ಣಿಟ್ಟ ಹಣ್ಣನ್ನು ಗಿಳಿಕತ್ತದೆ ಬಿಡಲಾರದು, ಕಣ್ಣಿಟ್ಟ ಹೆಣ್ಣನ್ನು ಈ ಉಗ್ರ ದೇವ ಶೀಲಗೆಡಿಸದೆ ಬಿಡಲಾರನು. ಲೋ ರಾಕ್ಷಸ, ನನ್ನ ಶೀಲವನ್ನು ಗೆಡಿಸಿದೆಯಲ್ಲ, ನಿನ್ನನ್ನು ಈಗ ಸುಟ್ಟು ಭಸ್ಮ ಮಾಡದೆ ನನ್ನ ಮನಸ್ಸಿಗೆ ಶಾಂತಿ ಇಲ್ಲ ಕಣೋ. ಶಾಂತಿ ಲೇ ಹೆಣ್ಣೆ, ನಾನು ಜಗತ್ತಿಗೆ ಅಧಿಪತಿ, ಅರದಿ ತಿನ್ನುವೆ ನಿನ್ನ ಶೀಲದ ಬುತ್ತಿಯನ್ನು. ನಿನ್ನನ್ನು ಬದುಕಲು ಬಿಟ್ಟರೆ ಬರುವುದು ನನ್ನ ಕತ್ತಿಗೆ ಒಂದು ಗತಿ. ಎತ್ತಾಗಿದೆ ನನಗೆ ಭಯದ ಭೀತಿ, ನಾನು ಕೊಡುವೆ ಈಗ ಈ ಪಿಸ್ತೂಲಿಗೆ ಆವತಿ. ಶರಣು ಕಾವೇರಿ, ಮುಗಿತು ನಿನ್ನ ಮನಸ್ಸಿನ ಭ್ರಾಂತಿ. ಹೆಣ್ಣಿನ ಶೀಲಹಾರನ ಮಾಡಬೇಕೆಂಬ ಹೆಜ್ಜೆ ಹಾಕಿದರೆ ಮುಗಿದು ನಿನ್ನ ಮನಸ್ಸಿನ ಭ್ರಾಂತಿ. ಹೆಣ್ಣಿನ ಶೀಲಹರಣ ಮಾಡಬೇಕೆಂಬ ಹೆಜ್ಜೆ ಹಾಕಿದರೆ ಈ ಹಠಯೋಗಿ ಉಗ್ರ ದೇವ ಮಜಾ ತೋ ಮಜಾ ದಿಲ್ದಾರ್ ಮಜಾ. ಈ जिंदगी में इस उग्र देवा ಸಗಗಳಲ್ಲಿ ಪುಟ್ಟಾವಿನಂದ ಮುಂಜಾನೆ ಆರರ ಬಸ್ಸಿಗೆ ನೀ ಕಾಯುತ್ತೀನಿ ನನ್ನ ಮಾಡಿರಿ ಮನಗಂಡ ಹಚ್ಚಿರಿ. ಇದು ಹೂವಿನ ಲೋಕವೇ, ಗೆಳತಿಯರಿಲ್ಲವೇ, ಹೂಗಳೇ ಯಾರ ನೀನು ರಜಾವು
ಚಲುವೆ ನಾವು ಸೌಗಂಧ ಹೂವಲ್ಲಿ ಕೂಡಿಕೊಂಡಿದ್ದಕ್ಕೆ ಸೌಂದರ್ಯ ಕಣ್ಣಲ್ಲಿ ಸೋರಿಕೊಂಡಿದ್ದಕ್ಕೆ ಸಂಗೀತ ಕಣ್ಣಲ್ಲಿ ಸೋರಿಕೊಂಡಿದ್ದಕ್ಕೆ ಹೂ ಬೇಕೇನ್ರಿ ಹೂವ ಮಲ್ಲಿಗೆ ಹೂವ ಸೌದತ್ತಿ ಸಂಪಿಗೆ ಮನವಳ್ಳಿ ಮಲ್ಲಿಗೆ ಜಮಖಂಡಿ ಚೆಂಡು ಹೂ ಕಲರ್ಗೆ ಕಮಲ ಬರ್ರಿ ಬರ್ರಿ ಯಾರಿಗ ಬೇಕು ದೌಡ ತಗೊಂಡ್ ಹೋಗ್ರಿ ಆಗ ಇವನವನ ಅಲ್ಲಿಂದ್ರ ಬಂದ ಒಂದ ಸವನ ಒದರಾಕತ್ತೀನಿ ಯಾರು ಬರಕತ್ತ ಇರಲ್ಲ ವ್ಯಾಪಾರ ಮಾಡಾಕ ಏನ ಮುಂದೇನು ನಮ್ಮ ದ್ಯಾಮಾವತಿ ವಣಿಗೆರ ಹೋಗಿ ಮಾಡೋಣ ವ್ಯಾಪಾರ ಹೂ ಬೇಕೇನ್ರಿ ಹೂವ ಮಲ್ಲಿಗೆ ಹೂವ ಚಂದಿರ ಆಗಿದ್ದು ಆಗಿ ಹೋದ. ಸುಖವಾಗಿ ನನ್ನ ಮರೆತ ನಾ ಸಾಯುವಂತ ಬಂತ ಉತ್ಸಾಹ ಗೆಳತಿ ತೋಳ ಮಾಡಲಿಕ ನಿನ್ನ ಧ್ವನಿ ಕೇಳಲಾಗಲ ಮಲಗಾಟ ಬಾಳ ನೋವ ಕೊಡು ಮನ ಗೆಳತಿ ನನ್ನ ಜೀವನ ಸಿಗುವುದಿಲ್ಲ ಗೆಳತನ ಹಳ್ಳಿ ನೋಡಾಟ ಹಾಕೊಂಡು ಲಂಗ ದೋಣಿ ಅದು ಒಂಟರ ನಿಮ್ಮ ಓಣಿ ಕೈ ಮಾಡಿ ಕರೆದಿದ್ದ ಗಿಡ್ಡ ಗಿಣಿ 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 ಹಾಕೊಂಡು ಲಂಗ ದೋಣಿ ಅದು ಒಂಟರ ನಿಮ್ಮ ಓಣಿ ಕೈ ಮಾಡಿ ಕರೆದಿದ್ದ ಗಿಡ್ಡ ಗಿಣಿ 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 ಸಿಗ್ಬರ್ದು ರಾಗ ಕಡದರ ಕಡಿಲೆ ತರತನ ಬಿಡೋದಿಲ್ಲ ಬಿಟ್ಟರ ಜಾತಿ ಮಗ ಅಲ್ಲ ನಾ ತಿಳಿದಂಗಾಗರಿಲ್ಲ ನಿಮ್ಮಪ್ಪ ದಾನಲ್ಲ ನಾ ತಿಳಿದಂಗಾಗರಿಲ್ಲ ನಿಮ್ಮಪ್ಪನಲ್ಲ ಯಾರ ಅಂದಿಗೆ ನನಗಿಲ್ಲ ಏನೋ ಇಂದ್ರ ಹೂವಿನ ವ್ಯಾಪಾರ ಜೋರ್ ನಡಂಕಂತೈತಿ ಹೆಂಗೈತಿ ನಿನ್ನ ವ್ಯಾಪಾರ ಏನಿಲ್ಲ ಚಂದ್ರಿ ಬಾಳ್ ಡಲ್ ಐತಿ ವ್ಯಾಪಾರ ಮತ್ತೆ ಹೆಂಗ ಮಾಡಿ ನಿನ್ನ ರೇಟ್ ಇನ್ನೂ ಮಾಡಿಲ್ಲ ನೀವು ಅಂದ್ರ ಮಾಡ್ಬೇಕಂತ ಮಾಡೀನಿ ಏನು ಅದು ಮಾಡೋದು ರೇಟ್ ಚಂದ್ರಿ ರೇಟ್ ಅಂದ್ಯಾ ನಾನು ಅದನ್ನ ಕೇಳಿದ್ನು ಹೂವಿನ ರೇಟ್ ಹೆಂಗ್ ಮಾಡಿ ಅಂತ ನಾ ಮಾಡಿಲ್ಲ ರೇಟ್ ಇನ್ನ ನೀ ಹೆಂಗ ರೇಟ್ ಮಾಡಂತಿ ನೋಡ ಹಂಗ ಮಾಡ್ತೀನಿ ಹಂಗಾದ್ರ ಹೋಗ್ಲಿ ಬಿಡ ಒಂದ್ ಮಾರಿಗೆ ಐತಲ್ಲ ಹೆಂಗ ಮಾಡಿ ರೇಟ್ ಒಂದ್ ಮಾರಿಗೆ 13 ರೂಪಾಯಿ ಮಾಡೀನಿ ಹಂಗಾರ ಬಿಟ್ಟು ಕೊಡೋದು ಮಾಡು ಅಪ್ಪ ಮಾರಯ್ಯ ಬಿಡೋದು ಕೊಡೋದು ನಮ್ ಕಡೆ ನಡೆಯಂಗಿಲ್ಲ ನಾ ಕೈಯಾಗ ಕೊಡೋದು ನೀ ಸುಮ್ನೆ ಇಟ್ಕೊಂಡ್ ಹೋಗೋದು ಒಂದಾ ಕೆಲ್ಸ ಏನು ಅದು ಇಟ್ಕೊಳ್ಳೋದು ಅದ ಚಂದ್ರಿ ಹೂ ತಲೆಯಾಗ ಇಟ್ಕೊಳ್ಳೋದು ಅಂದ್ಯಾ ಹೌದಾ ಹಂಗಾರ ಐತಲ್ಲ ನಾ ಹೇಳ್ತೀನಿ ಒಂದ್ ಕಂಡೀಷನ್ 11 ರೂಪಾಯಿ ಮಾಡಿ ಕೊಟ್ಟ ಬಿಡು ಒಂದ್ ಮಾರ್ ಮೊದಲ ಬೋಣಿಗೆ ವ್ಯಾಪಾರ ಬಿಡಬಾರದ ಜಿಪುನ್ ಶೆಟ್ಟಿ ಮಗಳಿದ್ದಂಗ ಅದಳಿಕೆ ಹಂಗಾರ ಮಾಲ್ ಐತಿಲ್ಲ ಪಕ್ಕ ಐತ್ ಬಾರ ನನ್ನ ಪಕ್ಕ ಇಲ್ಲೇ ತೋರಿಸು ಚೊಕ್ಕ ನಿಮ್ಮಂತ ಹುಡುಗಿಯರಿಗೆ ತೋರ್ಸೋದ ನನ್ನ ಅಕ್ಕ ನಿಂದ ಬಾಳ ಸಣ್ಣದೈತ್ ಬಿಡ ಬ್ಯಾಡ್ ನನಗ ಯವ್ವ ಏನದು ನಂದು ಸಣ್ಣದಿರೋದ ತಪ್ಪ ತಿಳ್ಕೊಬೇಡ ಹುಡ್ಗ ನಾನ್ ನಿಂದ ಅಂದಿದ್ದು ಮಾರ್ ಐತಲ್ಲ ಬಾಳ ಸಣ್ಣದೈತಿ ಅಂದೆ ಏ ಹುಡುಗಿ ಬೆಳಿಗ್ಗೆ ಆಗೋದು ಅಷ್ಟ ತಡ ಬೆಳಿಗ್ಗೆ ಆಗೋದು ಅಷ್ಟ ತಡ ಈ ಇಂದ್ರನ್ ದಾರಿ ಕಾಯ್ಕೊಂತ ನಿಂತಿರ್ತಾರ ಯಾರಪ್ಪ ನಿನ್ ದಾರಿ ಕಾಯು ನಾರಿ ಅದ ಚಂದ್ರಿ ಅಕ್ಷಿ ಮನಿ ಅಶ್ವಿನಿ ನಡುವಿನ ಮನಿ ನಿರ್ಮಲ ಬಾಜು ಮನಿ ಭಾಗ್ಯ ಎದುರು ಮನಿ ನಿರ್ಮಲ ಇವ್ರೆಲ್ಲ ತಮ್ಮ ಗಂಡನಕ್ಕಿಂತ ನಂದ ದೊಡ್ಡದೈತಿ ಅಂತ ಹೇಳಿ ನಾ ಬರೋ ದಾರಿ ಕಾಯ್ತಾರ ಅಷ್ಟ ಅಲ್ಲ ಚಂದ್ರಿ ಸುತ್ತ 10 ತಾಲೂಕ್ನಾಗ ನನ್ನಂತ ಮಾರಿಲ್ಲ ಊರಿನ ಹುಡುಗರದ ಅಷ್ಟು ದೊಡ್ಡದೈತಿ ಏನಂದ ಏನು ನೀನು ದೊಡ್ಡದಿರುದು ಅದ ಚಂದ್ರಿ ನನ್ನ ಮಳ ಅಯ್ಯಯ್ಯೋ ನನ್ನ ಮನೆ ಮುಂದೆ ಓದಗೊಳ್ಳಿನೆ ನಿನ್ನಂತ ದೊಡ್ಡ ದೊಡ್ಡ ಮಳ ನಾನು ಎಷ್ಟ ಕಂಡಿಲ್ಲ ದೋಸ್ತ ನಿನ್ನ ಮಾತ್ನಾಗ ಬಣ್ಣ ಹಚ್ಚಕ್ ಹೋಗ್ಬೇಡಪ್ಪ ಕೊಂತ ಮಂದಿ ನಿನ್ ಮ್ಯಾಗ ಕಣ್ಣೈತಿ ಹೌದಾ ಹೆಣ್ಣು ಮಗುನಾದಿ ನಾ ಏನ ಗಂಡು ಮಗು ಅಂದಿಲ್ಲ ನಿಮಗ ಹೌದಾ ಅವನ್ಸ್ನೂರ್ ಎಣ್ಣೆ ಮರೆಯೋದಂಗ ನಿನ್ನ ಬೆಣ್ಣೆ ಈಗ ಇಬ್ಬರು ಜೋಡಿಲೆ ಕುಣಿದ ಆಡೋಣ ಇಬ್ಬರು ಜೋಡಿಲೆ ಆಡೋ ನಡಿ ಕಿತ್ತ ಏ ಜಿಂಕ ಜಿಂಕ ನಡುರಾಜು ಕಡುಕರ ಕರುಳಿ
ತರುತನ ಬಿಡುವುದಿಲ್ಲ ಬಿಟ್ಟರ ಜಾತಿ ಮಗನನ್ನ ತಿಳಿದಂಗ ಹಗರಿಲ್ಲ ನಿಮ್ಮ ಪಾದಾಡಲ್ಲ ಯಾವ ಅಂಜಿಕೆ ನನಗಿಲ್ಲ ಹೌದಲ್ಲರಿ? ಮಧುರ ಮಧುರ ಗಡುಲಿ ಮರುತನ ಬಿಡುವಿಲ್ಲ ಬಿಟ್ಟರ ಜಾತಿ ಮಗನೆಲ್ಲ ತಿಳಿದಂಗ ಹಗರಿಲ್ಲ ನಿಮ್ಮ ಪಾದಾನೆಲ್ಲ ಯಾವ ಅಂಜಿಕೆ ನನಗಿಲ್ಲ ನಿಮ್ಮ ಪಾದಾನೆಲ್ಲ ಯಾವ ಅಂಜಿಕೆ ನನಗಿಲ್ಲ ಕೈ ಮಗರದಿನಿ ಕದಡಗೆ ಬಾರ ನನ್ನ ಹೆಂಡಿಲ್ಲ ಕೆಳಗೆ ನೋಡನ ಮುಂದ ಸಸಗಿ ನೆನಪಿನ ನಾಯಿಂದ ವೀಣಕ ಜಾಗಲಿ ಬಳಲಿ ನಿನ್ನ ಸಂಬಂಧ ಲೋಕ ಜಾಗಲಿ ಬಳಲಿ ನಿನ್ನ ಸಂಬಂಧ ರುದ್ರ ಕೇಳಿಲ್ಲ ಕೊಡ್ಬೇಕು ನೀ ನನಗ ಹಣ್ಣ ತಿಳ್ಕೊ ಸಿಗುದಿಲ್ಲ ಈ ಹೆಣ್ಣ ತಿಳ್ಕೊ ಮಾತ್ನಾಗ ಬಿಡ್ತೀನಿ ನನಗ ಬಣ್ಣ ಹೋಗ್ಬರ್ಲೆ ಬಾಯ್ ಬಾಯ್ ಹೋಗ ಚಂದ್ರಿ ಹೋಗ ಓದಿ ನನ್ನ ತಳ್ಳಿ ಕಟ್ಟುವೆ ನಿನ್ನ ಕೊರಳಿಗೆ ಹಬ್ಬಲಿ ನಮ್ಮಿಬ್ಬರ ಬಳ್ಳಿಯ ಹಾಡಿ ಹತ್ತೈತಲೆ
ಬಜರೆ ಬಜರೆ ಬಜ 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 ಬಜರೆ ಬಜರಂಗಿ ಬಜರೆ ಬಜರೆ ಬಜ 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 ಬಜರೆ ಬಜರಂಗಿ ಈ ಸಮುದ್ರಕ್ಕೆ ಇನ್ನೊಂದು ಹೆಸರೇ ಸಾಗರ. ಈ ಸಮುದ್ರಕ್ಕೆ ಅವನು ಸರ್ಪ ಸರ್ವ ಸಿದ್ಧನಾಗಿ ಬಂದರೆ ಈ ಸುಳಿಯಲ್ಲಿ ಸುಲುಕಿಸಿ ಸತ್ತು ಸ್ವರ್ಗಕ್ಕೆ ಸೇರಿಸ್ತಾನೆ ಈ ಸೂರ ಸಮುದ್ರ. ಉಗ್ರದೇವ ಸೋಕಿನ ಸ್ವಾನವೇ ಸಾಗರದಲ್ಲಿ ಏರಿ ಸಮುದ್ರದಲ್ಲಿ ಸಾಗಬೇಕಂತ ಕನಸು ಕಾಣುತ್ತಿರುವೆ ಸೂಳೆಯ ಮಗನೇ. ಅದು ನನ್ನ ಸಾಗರದ್ದು ಸಾಧ್ಯ ಬರೆದಿಟ್ಟುಕ ಮಗನೇ. ಬಾ ಸತ್ತರಾಜ್ ಬಾ. ಹೇಳಿದ ಮಾತಿಗೆ ತಪ್ಪದ ವ್ಯಕ್ತಿ ಅಂದ್ರೆ ಅದು ನೀನೇ. ನೋಡು ಸಮುದ್ರ, ಹೊಗಳಿಕೆ ಮಾತು ಎಂದರೆ ನನಗಿಷ್ಟವಿಲ್ಲ. ಬೇಗ ಹೇಳು ನನ್ನ ಕರೆಸಿದ ವಿಷಯ. ನೋಡು ಸತ್ತರಾಜ್, ನೀನು ಸಮಾಜ ಸೇವಾಧ್ಯಕ್ಷ ಆಗಿ ಶಾಂತಿಪುರ ಗ್ರಾಮದಲ್ಲಿ ಶಾಂತಿ ಯಾವ ಉಗ್ರದೇವ ಬಾರ್ ಕಟ್ಟಬೇಕೆಂದು ನಿರ್ಧಾರ ಮಾಡಿದ್ದಾನೆ. ನೀನು ಅವನ ಜಮೀನು ಆಸ್ತಿಯನ್ನು ನಮ್ಮ ಹೆಸರು ಮಾಡಿಸಿಕೊಟ್ಟೆ. ನೀನು ಸಾಯೋವರೆಗೆ ಕುಂತು ಉಂಡ್ರೆ ಕರೆದಷ್ಟು ಲಕ್ಷ್ಮೀ ಮುಂಡ್ರೆ ನಿಮ್ಮ ಮನೇಲಿ ಆಗ್ತದೆ ಅಂತ ಹೇಳಿದಕ್ಕೆ. ಲೇ ಸಮುದ್ರ, ನೀನು ಕೊಡುತ್ತಿರುವ ಹಣ ಕೇವಲ ಈ ಗಂಡುಗಲಿ ಸತ್ಯರಾಜನ ಹೆಗ್ಗಡದ ಸಮ. ಆ ನಿನ್ನ ಹಣ ಲೇ ಸತ್ಯ, ಲೇ ಸಮುದ್ರ, ಮರ್ಯಾದೆಯಿಂದ ಮಾತನಾಡು. ಇನ್ನೊಂದು ಸಾರಿ ಲೇ ಎಂದು ನುಡಿದರೆ ನಿನ್ನ ನಾಲಿಗೆಯನ್ನು ಕತ್ತರಿಸಿ ನರಿ ನಾಯಿಗಳಿಗೆ ಹಾಕಿ ಬಿಡುತ್ತೇನೆ. ಹುಷಾರ್. ಲೇ ಸತ್ಯರಾಜ, ನಾ ಹೇಳಿದ ವಾಕ್ಯಕ್ಕೆ ವಾಗಿಸುದು ಒಳ್ಳೆಯದು. ಇಲ್ಲವಾದ್ರೆ ಶವಾಗುವೆ ಈ ಸೂರ ಸಮುದ್ರ ಕೈಯಲ್ಲಿ. ಲೇ ಸಮುದ್ರ, ಶವವಾಗಲು ಈ ಸತ್ಯರಾಜ ಶಂಡನೆಂದು ತಿಳಿದಿರುವಿಯಾ? ಈ ಸರ್ದಾರ ಸಮರಕ್ಕೆ ಸಿದ್ಧರಾಗಿ ಸಿಡಿದೆದ್ದು ನಿಂತರೆ ಈ ಸತ್ಯನ ಸನಾತನದ ಪರಶುವಿನಿಂದ ನಿಮ್ಮಂತ ದುಷ್ಟ ರಾಕ್ಷಸರನ್ನೇ ಸಂಹರಿಸುವುದೇ ನನ್ನ ಅಚಲ ನಿರ್ಧಾರ. ಅಸಲ ನಿರ್ಧಾರ. ಲೇ ಸತ್ಯ, ಸಂಹಾರ ಮಾಡ್ತಂತ ನಿಮ್ಮಂತ ಸೂರ ಸರ್ದಾರರು ಯಾವನೇ ಸರ್ವನಾಶ ಮಾಡ್ತಾನೆ ಈ ಸೂರ ಸಮುದ್ರ. ಈ ಸಿಂಹೇಂದ್ರ 7 ವರ್ಷ ಹೇಳ್ತೀನಿ. ನಾಳೆ ಆಗಿಸುದು ಒಳ್ಳೆಯದು. ಕುಂಕವಲಿಂದ ಹೊರಟೋಗು ಇಲ್ಲಿಂದ. ಇಲ್ಲವಾದರೆ ಏನು ಮಾಡ್ತೀಯಲೇ? ಲೇ ಸತ್ಯ, ಲೇ ಸತ್ಯ, ಲೇ ಎಂದು ನನಗೆ ಉಚ್ಚರಿಸಿದ್ರೆ ಸಾಧ್ಯವಿಲ್ಲದ ಸುಡುಗಾಡು ಸೇರಿವೆ ಈ ಸೂರ ಸಮುದ್ರ ಕೈಯಲ್ಲಿ. ಸರ್ಪ ಎಂಬ ಸ್ವಾನ ನೀನಾಗಿ, ಶಾರ್ಪವೆಂಬ ಶ್ವಾನ ನೀನಾದರೆ ಗಂಡು ಗರಡನಂತೆ ಗರಿ ಬಿಚ್ಚಿ ಗಗನಕ್ಕೆ ಹಾರಿ ಗಾಢವಾದ ನಿನ್ನ ಘಟ ಉರುಳಿಸಿ ಹರಿಚಂದ್ರ
ಹರಿಚಂದ್ರ ಘಾಟಿಗೆ ಒತ್ತು ಒಯ್ಯುವನು ಈ ಗಂಡದೆಯ ಗರುಡ. ಗಂಡದಿಯ ಗರುಡ. ಏ ಗರುಡು, ನಿಮ್ಮಂತ ಗಂಡದಿರ ಗರುಡ್ಗೆ ಗುಂಡಿಗೆ ಈ ಗಂಡುಗಲಿ ಗಜಪತಿ. ನೀನೇ ಗಂಡಂದು ನೀನು ಹೇಳಿದ್ರೆ ಭೂಲೋಕದಿಂದ ಪರಮಲೋಕಕ್ಕೆ ನಿನ್ನ ಉಸಿರು ಹೋಗೋದು ಖಚಿತ. ಲೇ ಸಮುದ್ರ, ಸಮರ ಸಿಂಹರೆಂದು ಹೆಸರು ವಾಸಿಯಾದ ಈ ಸತ್ಯರಾಜನ ಉಸಿರು ಪರಲೋಕಕ್ಕೆ ಕಳಿಸುವಷ್ಟು ಪೌರುಷ ನಿನ್ನಲ್ಲಿ ಇದ್ದರೆ ನಿನ್ನ ಗಂಡಸ್ತನಕ್ಕೆ ಸವಾಲು ಸಾರುವೆ. ನಿನ್ನಲ್ಲಿ ಗಂಡಸ್ತನವಿದ್ದರೆ ಒಂದೇ ಒಂದು ಸಾರಿ ನನ್ನ ದೇಹದ ರೋಮಗಳನ್ನು ಅಳಿಗಾಡಿಸು, ನೋಡುತ್ತೇನೆ. ಆದರೆ ಇದೇ ಅವಕಾಶದಲ್ಲಿ ಈ ಸಮಯ ನೀನು ನನಗೆ ಕೊಟ್ಟರೆ ಮರುಕ್ಷಣದಲ್ಲಿ ನಿನ್ನ ಚಿರಚೇತನಗೈದು ಚಿರನಿದ್ರೆಗೆ ಜಾರಿಸಿ ಮುತ್ತೈದೆಯ ಮೈದುನನಾಗಿ ಬಿರುದು ಪಡೆದಿದ್ದರೆ ನನ್ನ ಹೆಸರು ಸೂರ ಸರ್ದಾರ ಸತ್ಯರಾಜನೇ ಅಲ್ಲ. ಇದನ್ನು ನಿನ್ನ ದೇಹದಲ್ಲಿ ಪ್ರಾಣದ ಉಸಿರಿರೋವರೆಗೂ ನೆನಪಿಟ್ಟುಕೋ. ನಾ ಇನ್ನ ಬರುತ್ತೇನೆ. ಸೇಡಿಟ್ಟ ಸತ್ಯ ಹರಿಚಂದ್ರ. ಏ ಸತ್ಯ, ದೀಪವನ್ನು ಮುಂಜಾತಿ ಪ್ರಕಾಶ ತೋರಿದಂತೆ ಸಿಕ್ಕಂತ ಸಾಕಿ ನರಳಿದ ಸೂಳೆಯ ಮಗನೇ. ಏ ಸತ್ಯ, ಈ ಗಡಸರಪದ ಕೆಣಿಗೆ ಅರಗಾಯ ಮಾಡಿದ್ಯಾ ಮಗನೇ. ಸೇಡಿಟ್ಟ ಸರ್ಪ ತನ್ನ ಶತ್ರುಗಾಗಿ 12 ವರ್ಷ ಕಾದು ಕುಂದಿರುತ್ತೆ. ಬಟ್ ಇದು ನಟ ಸರ್ಪ ಒಂದೇ ವರ್ಷದಲ್ಲಿ ಒಂದ್ ಸಾಕಿ ತನ್ನ ಇಚ್ಛಂತೆ ಕೊಚ್ಚಿಕೊಳ್ಳುವುದು ಖಚಿತ. ಸತ್ಯ, ನೀನು ತಿಳಿದುಕೊಂಡಿರ್ಬೇಕು, ಇದು ಒಂದು ಬಟ್ ಈಗ ಇದಾಟ ತೊಟ್ಟ ನಿಂತ ಹಾವು. ನೀನೇ ನಿನ್ನ ಕೈಯಾರೆ ತೋಡಿಕೊಂಡೆ ನಿನ್ನ ಸಾವು. ಅಮ್ಮ, ತಾಯಿ ದುರ್ಗಾ ಮಾತೆ, ಇಂದು ನಿನ್ನಲ್ಲಿ ಭಕ್ತಳು ಬೇಡಿಕೊಳ್ಳುವುದು ಒಂದೇ ನೆನಪು. ಈ ನನ್ನ ಮುತ್ತೈದೆ ಭಾಗ ಸದಾಕಾಲ ಹೀಗೆ ಇರಬೇಕು. ಈ ನನ್ನ ಕೊರಳಲ್ಲಿರುವ ಮಾಂಗಲ್ಯ ಹೇಗೆ ನನ್ನ ಉಸಿರಿರುವವರೆಗೂ ಮಿಂಚಬೇಕು ತಾಯಿ. ನಿನ್ಗೆ ಕೈ ಮುಗಿದು ಸಿರಿಭಾಗಿ ಬೇಡ್ಕೊಳ್ಳುವೆ. ಶ್ರೀದೇವಿ, ಈಗ ಯಾವುದೇ ಸೌಂದರ್ಯದಲ್ಲಿ ತೊಳಸಿಕೊಂಡು ಕಾಣುತ್ತಿರುವೆಯಲ್ಲ ನೀನು. ಹೌದು ಬನ್ನಿ ಸ್ವಾಮಿ, ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಅಲ್ವೇನ್ರಿ. ಮದುವೆ ಆದ ಹೊಸ್ತಾ ಇದ್ರೆ ಹೆಣ್ಮಕ್ಳು ಎಲ್ರೂ ಈ ಹಬ್ಬವನ್ನ ಆಚರಿಸ್ತಾರೆ. ಯಾಕೆಂದ್ರೆ ತನ್ನ ಮುತ್ತೈದೆ ಭಾಗ್ಯ ಗಟ್ಟಿಯಾಗಿರ್ಬೇಕು. ತನ್ನ ಮಾಂಗಲ್ಯ ತನ್ನ ಕೊನೆ ಉಸಿರಿರುವವರೆಗೂ ಹೀಗೆ ಮುತ್ತೈದೆಯಾಗಿರ್ಬೇಕು ಅಂತ ಆ ದೇವರಲ್ಲಿ ಬೇಡ್ಕೊಳ್ತಾಳೆ ರೀ. ನಾನು ಕೂಡ ದೇವರಲ್ಲಿ ಬೇಡ್ಕೊಂಡೆ. ಯಾಕೆಂದ್ರೆ ಒಂದು ಹೆಣ್ಣಿಗೆ ಹಣ, ಆಸ್ತಿ, ಅಂತಸ್ತು ಯಾವುದು ಬೇಡ ರೀ. ಹೆಣ್ಣಿಗೆ ಬೇಕಾಗುವುದು ಮುತ್ತೈದೆ ಭಾಗ್ಯ. ಅದು ತನ್ನ ಜೀವನದ ಕೊನೆ ಉಸಿರುವರೆಗೂ ಇರ್ಲಿ ಅಂತ ಆ ದೇವರಲ್ಲಿ ಬೇಡ್ಕೊಂಡೆ. ನನ್ಗೆ ಆಶೀರ್ವಾದ ಮಾಡಿ.
ಶ್ರೀದೇವಿ, ನಿತ್ಯ ಮುತ್ತೈದಾಗಿ ಬಾಳಬೇಕೆಂದು ನಿನಗೆ ಬಲವಾದ ಆಶೀರ್ವಾದ ಮಾಡುತ್ತೇನೆ. ಇದೇ ನನ್ನ ಬಲವಾದ ಆಶೀರ್ವಾದ. ಸ್ವಾಮಿ, ಇದೇನು ಸ್ವಾಮಿ? ಇಂದು ದೇವರ ಮುಂದೆ ಇದ್ದ ದೀಪ ಎಲ್ಲ ನಂದಿಗೆ ಹೋಯ್ತು. ನನಗೆ ಯಾಕೋ ಭಯವಾಗ್ತಾ ಇದ್ದೀರಿ. ಎಲ್ಲಿ ನನ್ನ ಸಂಸಾರದಲ್ಲಿ ಕರಾಳ ಛಾಯ ಬೀಸುತ್ತೇನೋ ನನಗೆ ಯಾಕೋ ಭಯವಾಗ್ತಾ ಇದೆ. ಏ ಹುಚ್ಚಿ, ಇಷ್ಟೇಕೆ ಭಯ ಪಡ್ತಿರುವಿಯಾ ನೀನು? ಗರುಡ ಗಂಬದಷ್ಟು ಗಟ್ಟಿ ಇರುವಾಗ ಈ ಆಲೋಚನೆ ಬಿಟ್ಟು ಬಿಡಿ, ತಿಳಿತಾ? ಇಲ್ಲ ರೀ, ಇಲ್ಲ ಸ್ವಾಮಿ, ಎಂದು ಈ ರೀತಿ ಆಗಿರ್ಲೇ ಇಲ್ಲ. ಇವತ್ತು ದೀಪ ಆರಿಗೆ ಹೋಗಿದ್ದನ್ನ ನೋಡ್ತಾ ಇದ್ರೆ ಎಲ್ಲಿ ನನ್ನ ಮಾಂಗಲ್ಯಕ್ಕೆ ಕುತ್ತು ಬರುತ್ತೇನೋ ಅಂತ ನನ್ನ ಮನಸ್ಸಲ್ಲಿ ಭಯ ಹುಟ್ಟುಕೊಳ್ತಾ ಇದ್ದೇವೆ. ಹಾಗೆಲ್ಲ ನುಡಿದರು ಶ್ರೀದೇವಿ. ಈ ಸುಂದರ ಸೃಷ್ಟಿಯಲ್ಲಿ ತನ್ನ ಹೊಂದಿರುವ ವರ ರೋಗಿಗಳಿಂದ ಸೂರ್ಯನಿಗೆ ಜ್ಞಾನ ತಪ್ಪಿದಲ್ಲ. ಇನ್ನು ನಮ್ಮಂತ ನರ ಮಾನವರಿಗೆ ಬಿಡುವುದೇ ಉಂಟೆ? ಸ್ವಾಮಿ, ನೀವೇನು ಗಂಡಸರು, ನಿಮಗೆ ಎಂತ ಕಷ್ಟ ಬಂದ್ರೂ ಕೂಡ ಅದನ್ನು ಸಹಿಸಿಕೊಳ್ಳುವ ಶಕ್ತಿ ಇರುತ್ತೆ. ಆದ್ರೆ ಹೆಣ್ಣಿನ ಮನಸ್ಸು ಹಾಗಲ್ಲ. ಹೆಣ್ಣಿನ ಮನಸ್ಸು ಬೆಣ್ಣೆ ಇದ್ದ ಹಾಗೆ, ಬಿಸಿಲಿಗಿಟ್ರೆ ಕರಿಗೆ ಹೋಗಿಬಿಡುತ್ತೆ. ಹೆಣ್ಣಿನ ಮನಸ್ಸಿಗೆ ಏನಾದ್ರೂ ನೋವಾದ್ರೆ ಕೊರಗಿ ನೀರಾಗಿ ಹೋಗ್ತಾಳೆ. ಆದ್ರೆ ನೀವು ಎಲ್ಲವನ್ನ ಸಹಿಸಿಕೊಳ್ಳುವ ಶಕ್ತಿ ನಿಮ್ಮಲ್ಲಿ ಇರುತ್ತೆ ರೀ. ಏ ಶ್ರೀದೇವಿ, ಭಯ ಎಂಬುದನ್ನು ಭೂತದಲ್ಲಿ ಬಿಟ್ಟು ಪ್ರೇಮ ಎಂಬುದನ್ನು ನನ್ನ ಬಹುಬಂಧನದಲ್ಲಿ ಬಿಗಿಯಾಗಿ ತಪ್ಪಿಕೊಳ್ಳಬಾರದೇ ನನ್ನ ಬಾಳಿನ ಸಂಗಾತಿ. ಇದೇನು ಸ್ವಾಮಿ, ನಿಮ್ಮ ಮಾತಿನ ಒಗಟಿನ ಗುಟ್ಟು ಗೊತ್ತಾಗ್ತಿಲ್ಲ. ಗಗನ ಎಂಬ ಸ್ವರ ಸೂಚಿ ಹೊರಬರಲಿ ಒಂದು ಪಾದ ಗೀತೆ ಏನು? ಹೋಗಿಯಪ್ಪ, ಯಾವಾಗ ನೋಡಿದ್ರು ನಿಮ್ಗೆ ತಮಾಷೆನೇ ಅಲ್ಲ. ಶ್ರೀದೇವಿ, ನಿನ್ನ ಬಾಯಿನ ಭಾಸ್ಕರ ಉದಯಿಸಿ ನಿನ್ನ ಬಾಯಿಂದ ಒಂದು ಈ ಪಾದ ಗೀತೆ ಕೇಳಬೇಕೆಂಬುದೇ ನನ್ನ ಬಯಕೆ. ಆಹಾ, ಮಹಾರಾಜರ ಮಾತೆಂದಾದ್ರೂ ಮೀರಿದಂತೆ ನಿಮ್ಮ ಇಷ್ಟದಂತೆ ಆಗಲಿ. ಮುತ್ತು ಚಂದ ಮಾಲೆ ಚಂದಿಗತ್ತು ಚಂದ ಕಾಸುಗಳ ಕೊಟ್ಟು ಚಂದ ಕಾಗದಡೆ ತುಟ್ಟು ಚಂದ ಹೋಗುತ್ತಿ ಮುತ್ತು ಚಂದ ಮಾಲೆ ಚಂದಿಗತ್ತು ಚಂದ ಕಾಸುಗಳ ಕೊಟ್ಟು ಚಂದ ನಾಗಜಡೆ ತುಟ್ಟು ಚಂದ ಕಲ್ಲಗತ್ತು ದುಡು ಚಂದ ಬಳಕು ಬಳ್ಳಿ ನಡು ಚಂದ ಬೆಳ್ಳಗತ್ತು ದುಡು ಚಂದ ಬಳಕು ಬಳ್ಳಿ ನಡು ಚಂದ ಬಳ್ಳಿ ನಡಿಯಂಗ ಮಗಳಾಯಿ ಹೋಗುತ್ತಿ ಮುತ್ತು ಚಂದ ಮಾಲೆ ಜುಗಿಗತ್ತು ಚಂದ ಕಾಸಗಲ ಕೊಟ್ಟು ಚಂದ ನಾಗಜಡೆ ಕೊಟ್ಟು ಚಂದ ಮಧುರಂಗಿ ಕಾಲಿಟ್ಟರೆ ವೆಚ್ಚಗಳ ಜಿಗಿಯುವುದೇ ಬರಳಾಗಿ ರೆಪ್ಪೆಗಳ ಮುಡುಕಿಸಿ ಹೂವರಳು ಸೋಬರ ಚಂದ ಬೆರಳು ಸೋಬನವೆಲ್ಲ ಹಸಿರಾಗಿಸುಗಳು ಚಂದ ಕೊಡ ಚಾವಡಿ ತಂಬೆಲ್ಲ ಕೊರಡಾಯಿ ಹೋಗುತ್ತಿ ಮುತ್ತು ಚಂದ ವಾಲೆ ಜುಗಿಗತ್ತು ಚಂದ ಕಾಸಗಲ ಪಟ್ಟು ಚಂದ ನಾಗಜಡೆ ಪುಟ್ಟು ಚಂದ
ಅಕ್ಕಿ ತೆಗೆಯಿರಿ ಚಂದ್ರ ಕನ್ನಡ ಮೃಗಂಧದಲ್ಲಿ ಕಣ್ಣು ತುಂಬಿದ ಮೂಗುತ್ತಿ ಮುತ್ತು ಚಂದ್ರ ವಾಲಿಗುತ್ತಿ ಗತ್ತು ಚಂದ್ರ ಆಸಗಲ ಪಟ್ಟು ಚಂದ್ರ ಆಮಜಡೆ ಗುಟ್ಟು ಚಂದ್ರ ಬೆಲ್ಲ ಜೊತೆ ದುರ್ಚಂದ ಬಳಕು ಬಳ್ಳಿನಡು ಚಂದ ಪಾದ ಬಳ್ಳಿ ಬೆಳೆದಿದ್ದ ಮಗಳ ಈಗ್ಲಾದ್ರೂ ನಿಮ್ಮ ಹಾಡಿಗೆ ಕಡಿವಾಣ ಹಾಕ್ತೀರಾ? ಶ್ರೀದೇವಿ ಶ್ರೀದೇವಿ ಮಾನವರಿಯ ಆಸೆ ಮನಸ್ಸಿನ ಆಸೆ ತೀರುವುದಿಲ್ಲ. ಅದೆಲ್ಲ ಹೋಗಲಿ. ಸೋದರಿನ ಸತ್ಯರಾಜ ಮನೆಯ ಬಂದಿಲ್ಲವೇ? ಇನ್ನೂ ಬಂದಿಲ್ಲ. ಪಕ್ಕದ ಹಳ್ಳಿ ಏನೋ ಕೆಲಸ ಇದೆ ಅಂತ ಹೋಗಿದ್ದಾನೆ. ಹಾ ಶ್ರೀದೇವಿ, ನೀನು ಒಳಗೆ ಹೋಗಿ ಅಡಿಗೆ ಸಿದ್ಧತೆ ಮಾಡು. ನಾನು ಹೊರಗೆ ಹೋಗಲು ರೆಡಿ ಆಗುತ್ತೇನೆ. ಆಯ್ತು ಸ್ವಾಮಿ, ಈಗಲೇ ಶ್ರೀದೇವಿ ಶ್ರೀದೇವಿ, ನೀನು ನನ್ನ ಬಾಳಿಗೆ ಬಂದ ಭಾಗ್ಯಲಕ್ಷ್ಮಿಯಾ? ನೀನು ಇದು ಯಾವ ಜನ್ಮದ ಪುಣ್ಯದ ಫಲವೋ ಇದು? ನನ್ನ ಸಂಸಾರದಲ್ಲಿ ಸಂಭವವಾಗಿ ಇದ್ದು ನಿನ್ನನ್ನು ಪಡೆದ ನಾನೇ ಪುಣ್ಯವಂತನು. ಕುಡಿಯೋದರ ಬಿಸ್ನೆಸ್ಸು ದುಡಿಯೋದರ ಬಿಸ್ನೆಸ್ಸು ಕುಡಿಯೋದರ ಬಿಸ್ನೆಸ್ಸು ಅದರ ತಾಯಿಗೆ ದುಡಿಯೋದರ ಬಿಸ್ನೆಸ್ಸು ಹಿರಿಯರ ಮುಂದೆ ಸೇವಕ ಹಿರಿಯರ ಮುಂದೆ ಬಾಲಕ. ಅಪ್ಪ ಅಮ್ಮ, ನಾನು ಯಾವ ತಪ್ಪ ಮಾಡಿದ್ದೇನೆಂದು ಈ ಕಾಂತ ನನ್ನ ಈ ಭೂಮಿ ಮೇಲೆ ಬಿಟ್ಟು ನೀ ಪರಲೋಕಕ್ಕೆ ಪ್ರಯಾಣ ಬೆಳೆಸಿದಿರಲ್ಲಮ್ಮ. ಹೇಳಮ್ಮ, ಹೇಳು. ಇಂದು ಯಾಕೆ ನನ್ನ ಮೆಂಡು ಸರಿ ಇಲ್ಲ? ಸರಿಪಡಿಸಿಕೊಳ್ಳಬೇಕಾದರೆ ಈ ವಿಷಯವನ್ನು ನನ್ನ ಹೃದಯದೊಳಗೆ ಪ್ರವೇಶ ಮಾಡಲೇಬೇಕು. ಈ ವಿಷಯವನ್ನು ಎಷ್ಟೇ ಸವಿಸಿಕೊಂಡರೂ ನನ್ನ ಮನಸ್ಸಿನ ನೋವನ್ನು ಮರೆಯೋದಕ್ಕಾಗೋದಿಲ್ಲಮ್ಮ, ಮರೆಯೋದಕ್ಕಾಗೋದಿಲ್ಲ. ಆ ಛತ್ರಗಳ ಭಾವಚಿತ್ರಗಳನ್ನು ಕಂಡು ಹಿಡಿದು ಲೇ ಸೊಕ್ಕಿನ ಸೂಳೆ ಮಕ್ಕಳೇ, ನಿಮ್ಮ ಶರೀರವನ್ನ ಶವದಂತೆ ನಾನು ಮಸಣ ಸೇರಿಸದಿದ್ದರೆ ನನ್ನ ಹೆಸರು ಹರಿಶ್ಚಂದ್ರನೇ ಅಲ್ಲ. ಅಲ್ಲೋ ನಾರಿ ಸುಕುಮಾರಿ, ನಾರಿ ಅಲ್ಲ ನನ್ನ ಹೆಸರು, ರಾಜೇಶ್ವರಿ ಅಂತ ನನ್ನ ಹೆಸರು. ವಾವ್, ಮೆಚ್ಚಿದೆ ನಿನ್ನ ಹಚ್ಚವಾದ ಈ ನಿನ್ನ ಹೆಸರಿಗೆ. ಅಂದೆ ನಾ ರಾಜ ಮನೆತದ ಹೆಣ್ಣು ಎಂದು ಅಂದು ಕಂಡು ಕನಸು ಇಂದು ನಿಜವಾದಂತೆ ಕಾಣುತ್ತಿದೆ. ಏ ಮಿಸ್ಟರ್, ಮೊದ್ಲು ಮರ್ಯಾದೆ ಕೊಟ್ಟು ಮಾತನಾಡುವುದನ್ನು ಕಲಿತ್ಕೋ. ಮರ್ಯಾದೆ ಲೇ ಹೆಣ್ಣೆ, ಲೇ ಹೆಣ್ಣೆ, ನಿನ್ನ ಮರ್ಯಾದೆ ನಿನಗೆ ಗೊತ್ತಿಲ್ಲ. ಬಟ್ ಮರ್ಯಾದೆ ಎಂಬ ಮೂರಾಕ್ಷರವನ್ನು ಮರೆತು ತೊಡೆ ಕಾಣುವ ಮಿಡಿಯನ್ನು ತೊಟ್ಟುಕೊಂಡು ಈ ಬೀದಿಯಲ್ಲಿ ತಿರುಗುತ್ತಿರುವೆಲ್ಲ, ನೀನೊಂದು ಬಾಜಾರಿ ಹೆಣ್ಣು. ಲೇ, ನಾನು ಯಾರು ಗೊತ್ತಾ? ಏ, ನೀನ್ ಯಾರಾದ್ರೆ ನನಗೇನು? ನಾನ್ ಯಾರು ಗೊತ್ತಾ? ಈ ಶ್ರೀಮಂತ ಉಗ್ರ ದೇವನ ಏಕೈಕ ಮುದ್ದಿನ ತಂಗಿ ರಾಜೇಶ್ವರಿ ಅಂತ. ರಾಜೇಶ್ವರಿ ನೀನು ಉಗ್ರ ದೇವರ ತಂಗಿ ಆದರೇನು? ದೇವರ ತಂಗಿ ಆದರೇನು? ಹೋಗಲೇ ಹೋಗ.
ನೀನು ಶ್ರೀಮಂತನ ತಂಗಿ ಆದರೇನು? ಆ ಸೃಷ್ಟಿಕರ್ತ ನಿನಗೆ ಏನಾದ್ರೂ ಸ್ಪೆಷಲ್ ಆಗಿ ಬೇರೆ ಬರ್ದಿ ಇಟ್ಟು ಕಳಿಸಿರುವನ ಈ ಭೂಮಿಯಲ್ಲಿ? ಹಲೋ ಮಿಸ್ಟರ್, ಇದು ಮಾಡರ್ನ್ ಕಾಲ. ಅದರಲ್ಲಿ ಈ ಶ್ರೀಮಂತ ಸುಂದರಿ ಅವರು ಬಟ್ಟೆ ಹಾಕೊಂಡು ಅಡ್ಡಾಡೋದನ್ನ ನೋಡಿ ನಿಮ್ಮಂತ ಬೀದಿ ನಾಯಿಗಳನ್ನು ಅದನ್ನು ಕಂಡು ಬಾಯಿ ಮುಚ್ಚು. ಈ ಉತ್ತರಿಸಿದ ಮಾತಿಗೆ ಈ ಪ್ರಪಂಚವು ಬೆತ್ತ ಬೀಳಬೇಕು. ಚಕ್ರವೀಗದಂತೆ ಹೇ ಮಿಸ್ಟರ್, ಯಾರು ಮೆಚ್ಚಿದರೇನು? ನಾನು ಮೆಚ್ಚಿದ ಬಟ್ಟೆಯನ್ನು ಹಾಕಿಕೊಂಡು ಅಡ್ಡಾಡುತ್ತೇನೆ. ಇದು ಹಾರಾಡಿ ಚಿಲಿಪಿಗೆ ಹಾರಾಡುವ ಹಕ್ಕಿ ನಾನು. ಲೇ ರಾಜಿ, ಇಲ್ಲಿ ನೋಡು ಸೃಷ್ಟಿಕರ್ತ. ಅದನ್ನು ನೋಡಿ ಆಗಬಹುದು ಆಕ್ರೋಶ. ಎಲ್ಲರೂ ಮರೆತಿದ್ದಾರೆ ಈ ಸಮಾಜದ ಹೆಣ್ಣು ಮಕ್ಕಳು ನಮ್ಮ ಸಂಸ್ಕೃತಿ. ಈ ವೇಷಭೂಷಣ ಧರಿಸಿದ್ದಕ್ಕಾಗಿ ಕಲಿಯುತ್ತಿದೆ ಈ ಉಕೃತಿ. ಇದು ನೋಡು, ಇದು ಸುವರ್ಣವೀಗ. ಲೋ, ಇದು ಸುವರ್ಣ ಯುಗ. ನಮ್ಮ ಹತ್ರ ಹಣ ಇರುತ್ತೆ, ಏನಾದ್ರೂ ಮಾಡ್ತೀವಿ. ಅದನ್ನು ಕೇಳಲು ನಿನ್ನ ಹತ್ರ ಹಕ್ಕಿಲ್ಲ. ಸ್ತ್ರೀ ಪುರುಷರು ಇಬ್ಬರು ಒಂದೇ. ಅಷ್ಟೇ ಯಾಕೆ, ಕೆಲವು ಹೆಣ್ಣು ಮಕ್ಕಳ ಹತ್ರ ಹಣ ಇರಲಾರ್ದೆ ಸೀರೆಯನ್ನು ತಗೊಂತಾರೆ. ಆದರೆ ಈ ಶ್ರೀಮಂತ ಸುಂದರಿ ಬಟ್ಟೆಯನ್ನು ಧರಿಸಿ ಅಡ್ಡೆ ಇಡುವ ಸುಂದರಿ ನಾನು. ಸುಂದರಿ ಸೋಗಲಾಡಿ ಸುಂದರಿ, ಶ್ರೀಮಂತರ ವರ್ಣವನ್ನು ಮಾಡಿ ಹೇಳುತ್ತಾನೆ, ಕೇಳ ಚೆನ್ನಾಗಿ ಲಕ್ಷ ಪಟ್ಟು. ನಿಮ್ಮಂತ ಶ್ರೀಮಂತ ರಾಣಿಯರು ಈ ಒಬ್ಬ ಬಡ ಹುಡುಗನನ್ನ ಪ್ರೀತಿ ಮಾಡಿ ಅವನನ್ನು ಪ್ರೀತಿ ಪ್ರೇಮ ಅಂತ ಹೇಳಿ ಅವನನ್ನು ಪ್ರೀತಿ ಭಾವನ ಬಂಧನದಲ್ಲಿ ಹಾಕಿಕೊಂಡು ಕೊನೆಗೂ ಅವನಿಗೆ ಕೈ ಕೊಟ್ಟು ಅವನನ್ನು ಹೋತ ಹಿಡಿದ ಸಮಾಜದಲ್ಲಿ ತಿರುಗುವಂತ ಮಾಡುವ ಶ್ರೀಮಂತ ಕೆಟ್ಟ ಸುಳಿರ ಚೆಲ್ಲಲೇ ಈ ನಿನ್ನ ಸಮಾಜದಲ್ಲಿ ಲೇ ನಿಮ್ಮಂತ ಶ್ರೀಮಂತ ಹುಡುಗ ಲೇ ನಿಮ್ಮಂತ ಸ್ತ್ರೀಯರು ಗಂಡನ ಸರಿ ಸಮಾನೆಂದು ತಿಳಿದು ಗಂಡರಿಗೆ ಮೋಸ ಮಾಡಿ ಮಿಂಡನ ಪಕ್ಕದಲ್ಲಿ ಬಿದ್ದು ಮಿಂಡರಿಗೆ ಕದ್ದು ಬಸರಾಗಿ ಬರುವ ನಿನ್ನಂತ ವಲಸ ಸುಳಿರ ಚೆಲ್ಲಲೇ ಈ ನಿನ್ನ ಹಾಳ ವ್ಯತ್ಯಾಸದಲ್ಲಿ ಕೊನೆಗೂ ನಿಮ್ಮಂತ ಸುಳ್ಯರು ಬಡ ಹುಡುಗರಿಗೆ ಪ್ರೀತಿ ಪ್ರೇಮ ಅಂತ ಹಾಕಿ ಹಾಕಿ ಕಾಲೇಜ್ಗೆ ಚಕ್ಕರ್ ಹೊಡಿದು ಆ ಬಡ ಹುಡುಗನನ್ನು ಕರೆದುಕೊಂಡು ಕಬ್ಬಿನ ಪಾರ್ಕ್ ಆಡ್ಸೋದು ತಿರುಗಿ ಕೊನೆಗೂ ನೀವು ಶ್ರೀಮಂತ ಹುಡುಗಿಯರು ಹಣ ಇದ್ದವನ ಒಂದಿಗೆ ಮಲಗಿ ಸುಖ ಪಡುತ್ತಾರೆ ನಿಮ್ಮಂತ ಸೂಳ್ಯರು. ಇನ್ನು ಹೇಳಬೇಕಾ ನಿಮ್ಮಂತ ಶ್ರೀಮಂತರ ವರ್ಣೆಯನ್ನು? ನನ್ನನ್ನು ಶ್ರೀಮಂತ ಸೂಳೆ ಎಂದು ಮಾತನಾಡುತ್ತೀನಿ. ಲೇ ರಾಜೇ, ನನ್ನ ಕೆನ್ನೆ ಹೊಡೆಯಷ್ಟು ಮಟ್ಟಕ್ಕೆ ಬೆಳೆದ ಬಿಟ್ಟು ಕೆಟ್ಟ ಸೂಳೆ. ಲೇ ರಾಜಿ, ಇದಕ್ಕೆ ಒಪ್ಪಿದರೆ ನಿನಗೆ ಬರುವುದು ಆಪತ್ತು. ಇಲ್ಲವಾದರೆ ತೋರಿಸಬೇಕಾಗುತ್ತದೆ ಈ ನನ್ನ ತಾಕತ್ತು. ಅದು ಯಾವ ಷರತ್ತು? ಒಂದು ಹಾಡ ಹೇಳಬೇಕು. ಇಲ್ಲಾಂದ್ರೆ ನೀನೇ ಇರುವುದಿಲ್ಲ ಈ ಸ್ಥಳದಲ್ಲಿ. ಆಗುವುದಿಲ್ಲ. ನಿನ್ನ ಕೆಂದು ಹುಟ್ಟಿಯಿಂದ ಮುತ್ತು ಕೊಟ್ಟು ನಗನಗತ ಹಾಡ ಆಡಬೇಕು. ಮಿಸ್ಟರ್, ನೀನು ಹೇಳಿದ ತಕ್ಷಣ ನಿನಗೆ ಕಿಸ್ ಕೊಡಲು ನಾನೇನೋ ನಿನ್ನ ಕಟ್ಟಿಕೊಂಡ ಹೆಂಡತಿ ಏನೋ? ಮುತ್ತು ಕೊಡದಿದ್ದರೆ ಒಂದು ಹಾಡು ಹೇಳಬೇಕು. ಇಲ್ಲ ಅಂದ್ರೆ ಇಲ್ಲ, ನೀನೇ ಇರುವುದಿಲ್ಲ. ಅಯ್ಯೋ, ಇವನಿಂದ ತಪ್ಪಿಸ್ಕೊಳ್ಬೇಕಾದ್ರೆ ಇವನು ಹೇಳಿದಂತೆ ಮಾಡಲೇಬೇಕು.
ಆಯ್ತು, ನಿಮ್ಮ ಆಸೆಯಂತೆ ಆಗಲಿ. ಏ ಬುಲ್ಬುಲ್, ಏನ್ ಆಲೋಚನೆ ಮಾಡುತ್ತಿರುವೆ? ಏನಿದ್ರು ನೇರವಾಗಿ ಪೇಸು ಪೇಸು ಶುರು ಮಾಡುವ. ಇನ್ನು ನಮ್ಮ ಮಧುರ ಕಂಠದಿಂದ ಒಂದು ಪ್ರೇಮ ಗೀತೆ. ಒಲವಿನ ಗೆಳತಿಯೇ, ಹೃದಯದ ಒಡತಿಯೇ, ನನಗೆ ಒಲಿದರೆ ಗೋದಂಬರಿ, ನೀನೆ ನನ್ನ ಶೀಲಮರಿ, ಮರೆಯದಂತ ಪ್ರೇಮಾಂಜಲಿ, ಪ್ರೇಮಾಂಜಲಿ, ಪ್ರೇಮಾಂಜಲಿ. ಒಲವಿನ ಗೆಳತಿಯೇ, ಹೃದಯದ ಒಡತಿಯೇ, ಒಲವಿನ ಗೆಳತಿಯೇ, ಹೃದಯದ ಒಡತಿಯೇ, ನನಗೆ ಒಲಿದ ಗೋದಂಬರಿ, ನೀನೆ ನನ್ನ ಶೀಲಮರಿ, ನನಗೆ ಒಲಿದ ಗೋದಂಬರಿ, ನೀನೆ ನನ್ನ ಶೀಲಮರಿ, ಮರೆಯದ ಪ್ರೇಮಾಂಜಲಿ, ಪ್ರೇಮಾಂಜಲಿ, ಪ್ರೇಮಾಂಜಲಿ. ಒಲವಿಗೂ ನಡೆದಿದೆ, ಹೃದಯವೂ ಕಾದಿದೆ, ಪ್ರಣಯ ರಾಗ ಹಾಡು ಗೆಳತಿ ನೀ ಮೆಲ್ಲಗೆ. ಚಂದವೋ ಅಂತರಕ್ಕೆ ತುಂಬಿಕೊಂಡ ಮಾತು ಚಂದವೋ, ಇದು ಚಂದವೋ ಇನ್ನೊಂದು ಚಂದವೋ ಅಂತರಕ್ಕೆ ತುಂಬಿಕೊಂಡ ಮಾತು ಚಂದವೋ, ನೂರಾರು ಜನ್ಮದ ಗೆಳತಿ ಹೃದಯವೇ ಎಂದಿಗೂ ಪ್ರೀತಿಯೂ ಕಾಣದ ಪ್ರೀತಿಯೂ ಸುಂದರ, ಅವಳಿದ ಊರಲ್ಲಿ ಸರ್ವವೂ ಸುಂದರ. ಆಯ್ತು, ನಿಮ್ಮ ಆಸೆಯಂತೆ ನಾನು ಹಾಡಿಕೊಡುತ್ತಿದ್ದೇನಲ್ಲ, ಇನ್ನು ನಾನು ಹೋಗಬಹುದೇ? ಹೋಗಬಹುದೇ? ಹೇ ರಾಜಿ, ನೀನೊಂದು ಹೆಣ್ಣು, ನಾನು ಮೀಸೆ ಹೊತ್ತ ಗಂಡಸು. ಜಡ ಹೊತ್ತ ಹೆಂಗಸಿಗೆ ನಿನ್ಗೆ ಇಷ್ಟೊಂದು ರೋಚ ಇರಬೇಕಾದರೆ ಇನ್ನು ನಾನು ಮೀಸೆ ತರುವ ಗಂಡಿಗೆ ನೆಟ್ಟು
ರಾಜಿ, ನನ್ನನ್ನೇ ಹೊಡೆಯಲು ಕೈ ಎತ್ತಿದೆಯಲ್ಲ, ಬಟ್ ಅದಕ್ಕೆ ಈ ಶಿಕ್ಷೆ ಕೊಟ್ಟಿರುವೆ. ಲೋ ಕತ್ತೆ, ನಾನು ಯಾರಂತ ಗೊತ್ತಿದ್ರು ಮನಸ್ಸಿಗೆ ನೋವು ಹಾಕಿ ಮಾತಾಡಿದ್ದಲ್ಲ, ಇದರ ಸೇಡನ್ನು ಒಂದಲ್ಲ ಒಂದು ದಿನ ತೀರಿಸಿಕೊಳ್ಳುತ್ತೇನೆ. ಏ ರಾಜಿ, ಒಂದಲ್ಲ ಒಂದು ದಿನ ಹೇಗಲೇ ಏನಿದ್ದರೂ ನಿನ್ನ ತಾಕತ್ತು ಈಗೆಲ್ಲ ತೋರಿಸಲೇ. ನೀನು ಎಂದೆಲ್ಲ ಒಂದು ದಿನ ತೋರಿಸಿಕೊಳ್ತೀಯ ಅಂದರೆ ನಾನು ಎಂದೆಲ್ಲ ಒಂದು ದಿನಕ್ಕೆ ನಿನಗೆ ನಾನು ಮಿಂಡನಾಗಿ ಬಾದ. ಈ ಸೇಡನ್ನು ನಾನು ತೀರಿಸಿಕೊಳ್ಳದಿದ್ದರೆ ನಾನು ಹೇಗೆ ಒಟ್ಟಬೇಕು ಗಂಡೊಳಗೆರೆತರೆ ಮಿಂಡನಾಗಿ ನಾಯಕ. ಹೇಯ್! ಬರ್ತೇನೆ ರಾಜಿ, ನಾನು ನಿನ್ನೊಂದಿಗೆ ಬರುತ್ತೇನೆ. ತಾಯಿ ಶ್ರೀ ದುರ್ಗಾ ಪರಮೇಶ್ವರಿ, ಯಾಕೆ ಈ ರೀತಿ ನನಗೆ ಕಷ್ಟದ ಮೇಲೆ ಕಷ್ಟ ಕೊಡುತ್ತಿರುವೆ ತಾಯಿ? ಚಿಕ್ಕನಿಂದಲಿರುವಾಗ ನನ್ನ ತಂದೆ ತಾಯಿಯನ್ನು ಗಿತ್ತಿಕೊಂಡೆ. ಈಗ ನಾನು ಮನಸಾರೆ ಮೆಚ್ಚಿ ಪ್ರೀತಿ ಮಾಡಿದ ನನ್ನ ಕಾವೇರಿಯನ್ನು ನನ್ನಿಂದ ದೂರ ಮಾಡಿದೆ. ಯಾಕೆ ಈ ರೀತಿ ನನಗೆ ಕಷ್ಟದ ಮೇಲೆ ಕಷ್ಟ ಕೊಡುತ್ತಿರುವೆ ತಾಯಿ? ನಾನು ಈ ಭೂಮಿಯ ಮೇಲೆ ಜನಿಸಿದ್ದೆ ತಪ್ಪ? ಹೇಳು ತಾಯಿ, ಹೇಳು. ಯಾವ ತಪ್ಪಿಗಾಗಿ ನನಗೆ ಈ ಶಿಕ್ಷೆ? ಇಲ್ಲ ಇಲ್ಲ ಇಲ್ಲ, ಆ ನನ್ನ ಕಾವೇರಿ ಆತ್ಮಹತ್ಯೆ ಮಾಡಿಕೊಳ್ಳುವಂತ ಏಡಿಯಲ್ಲ ಅವಳು. ಅವಳ ಸಾವು ಆತ್ಮಹತ್ಯೆ ಅಲ್ಲ, ಇದು ಕೊಲೆ, ಖಂಡಿತ ಕೊಲೆ. ಅಷ್ಟೇ ಅಲ್ಲ, ಅವಳ ಮೇಲೆ ಅತ್ಯಾಚಾರ ಎಸಗಿ ಕೊಲೆ ಮಾಡಿದ್ದಾರೆ. ಇದನ್ನು ತನಿಖೆ ಮಾಡಿ ತಪ್ಪಿತಸ್ಥರನ್ನು ಸೆರೆಮನೆಗೆ ಸೇರಿಸುವುದೇ ನನ್ನ ಅಚಲ ನಿರ್ಧಾರ. ಲೇ ವ್ಯಾಘ್ರ ಉಗ್ರ ದೇವ, ನನ್ನ ಮೇಲಿನ ಸೇಡಿಗಾಗಿ ನನ್ನ ಕಾವೇರಿಯ ಮೇಲೆ ತೀರಿಸಿಕೊಂಡೆಯಲ್ಲೋ, ಇದರ ಪ್ರತೀಕಾರ ಆ ನಿನ್ನ ತಂಗಿ ರಾಜೇಶ್ವರಿಯ ಮೇಲೆ ತೀರಿಸಿಕೊಳ್ಳುತ್ತೇನೆ. ಇದಕ್ಕಾಗಿ ಸಮಾಜ ನನ್ನ ದ್ವೇಷಿಸಿದರೂ ಚಿಂತೆ ಇಲ್ಲ. ನಾನು ನನ್ನ ತೊಟ್ಟ ಹಠ ಎಂದಿಗೂ ಬಿಡುವುದಿಲ್ಲ. ಮೈ ನೇಮ್ ಇಸ್ ಅಶ್ವತ್ಥನೇ ಅಲ್ಲ. ಇದು ಒಂದು ಸಮಾಜ. ಈ ಸಮಾಜದಲ್ಲಿ ಯಾರಿಗೂ ಇಲ್ಲ ಸೌಜನ್ಯ. ಎಲ್ಲಿ ನೋಡಿದ್ರೆ ಮೂರ್ಖ ಸಮಾಜದಲ್ಲಿ ಬರೀ ಜಾತಿ ಜಗಳ, ಅದರಲ್ಲೂ ದಲಿತರ ಮೇಲೆ ಧನಿಕರ ದೌರ್ಜನ್ಯ. ಈ ಸಮಾಜದಲ್ಲಿ ಯಾರಿಗೂ ಇಲ್ಲ ಸೌಜನ್ಯ. ಎಲ್ಲಿ ನೋಡಿದ್ರು ಬರೇ ಕೊಲೆಗೆ ಸುಲಿಗೆ, ಮೋಸ ವಂಚನೆ ತುಂಬಿದೆ. ನ್ಯಾಯಕ್ಕೆ ನೆಲೆ ಇಲ್ಲ, ಸತ್ಯಕ್ಕೆ ಸಾವಿಲ್ಲ, ಧರ್ಮಕ್ಕೆ ದಾರಿ ಇಲ್ಲ. ದಿನನಿತ್ಯ ಸತ್ಯದ ನೀತಿಯನ್ನು ಎತ್ತಿ ಹಿಡಿಯುತ್ತಾರೆ, ಆದರೆ ಅಸತ್ಯದ ಹಾದಿಯನ್ನು ಎತ್ತಿ ಹಿಡಿಯುತ್ತಾರೆ ನಮ್ಮ ಘನ ಸರ್ಕಾರದವರು. ಓಹೋ, ಇಲ್ಲಿ ಯಾರೋ ಒಬ್ಬ ವ್ಯಕ್ತಿ ಕಾಣ್ತಾ ಇದ್ದಾನೆ. ಇವರನ್ನೇ ಸ್ವಲ್ಪ ವಿಚಾರಿಸಿದರಾಯ್ತು. ಹಲೋ ಮಿಸ್ಟರ್, ಸ್ವಲ್ಪ ನಿಲ್ಲು. ಯಾಕೆ ಸರ್? ಯಾಕೋ ಇಲ್ಲ. ನಿಮ್ಮ ಹೆಸರು? ನನ್ನ ಹೆಸರು ಸತ್ಯರಾಜ್ ಅಂತ, ಈ ಊರಿನ ಬಡ ರೈತ ಸದಾನಂದನ ತಮ್ಮ. ಇರಲಿ. ಇಲ್ಲಿ ಶ್ರೀಮಂತ ಸೂರ್ಯಕಾಂತ್ ಅವರ ಮನೆ ಎಲ್ಲಿ ಬರುತ್ತೆ? ಹೀಗೆ ನೇರ ಹೋಗಿ ಬಲಕ್ಕೆ ತಿರುಗಿದರೆ ಅಲ್ಲಿ ಒಂದು ದೇವಸ್ಥಾನ ಸಿಗುವುದು. ಅದರ ಪಕ್ಕದಲ್ಲಿ ಇರುವುದೇ ಶ್ರೀಮಂತ ಸೂರ್ಯಕಾಂತರವರ ಅರಮನೆ. ಥ್ಯಾಂಕ್ಸ್ ಸತ್ಯರಾಜ್, ಮತ್ತೆ ಹೇಳಿದ್ದಕ್ಕಾಗಿ. ಇಟ್ ಈಸ್ ಓಕೆ ಸರ್, ಆದರೆ ನನ್ನದೊಂದು ವಿಷಯ. ಅದೇನಂತ ಹೇಳು ಸತ್ಯರಾಜ್. ಶ್ರೀಮಂತ ಸೂರ್ಯಕಾಂತರವರ ಅರಮನೆಗೆ ಹೊರಟಿರುವರಲ್ಲ, ಯಾಕೆ? ಮೊನ್ನೆ ರಾತ್ರಿ ದಲಿತರ ಮೇಲೆ ದೌರ್ಜನ್ಯ ನಡೆಸಿದ್ದಾರೆ, ಅದಕ್ಕೋಸ್ಕರ ವಿತರಣೆಗೆ ಅಂತ ಹೊರಟಿರುವೆ. ಹೌದು ಸರ್, ಆ ಸೂರ್ಯಕಾಂತ ವಿಷ ತುಂಬಿದ ಕಾಳಿಂಗ ಸೇರಪ್ಪ ದಲಿತರ ಮೇಲೆ ದಿನನಿತ್ಯ ದೌರ್ಜನ್ಯ ನಡೆಸುತ್ತಾನೆ. ನಿನ್ನೆ ಒಬ್ಬ ಬಡ ವ್ಯಕ್ತಿಯನ್ನು ಮರಕ್ಕೆ ಕಟ್ಟಿ ನಾ ಕೊಟ್ಟ ಹಣ ಕೊಡು ಎಂದು ಮನ ಬಂದಂತೆ ಹೊಡೆಯುತ್ತಿದ್ದ. ಅದನ್ನು ನನ್ನ ಕಣ್ಣಾರೆ ನಾನೇ ಕಂಡಿದ್ದೇನೆ. ಯಾರನ್ನು ಹೊಡೆದರೇನು ಬಡಿದರೇನು ಕಣ್ಣಾರೆ ಕಂಡರು. ಅವನ ವಿರುದ್ಧ ಸಾಕ್ಷಿ ಹೇಳಲು ಯಾರು ಮುಂದೆ ಬರುತ್ತಿಲ್ಲ ಈ ಸಮಾಜದಲ್ಲಿ. ಸರ್, ಆ ದುಷ್ಟ ಶ್ರೀಮಂತರಿಗೆ ಶಿಕ್ಷೆ ಆಗುತ್ತದೆ ಎಂದರೆ ನಾನೇ ಕೋರ್ಟಿಗೆ ಬಂದು ಸಾಕ್ಷಿ ಹೇಳುತ್ತೇನೆ. ಸತ್ಯರಾಜ್,
ಆ ಶ್ರೀಮಂತನನ್ನು ಹೆದರು ಹಾಕಿಕೊಂಡು ಅವನ ವಿರುದ್ಧ ಸಾಕ್ಷಿ ಹೇಳುತ್ತೇನೆಂದು ಹೇಳುತ್ತಿರುವೆಯಲ್ಲ, ನೀನು ತುಂಬಾ ಧೈರ್ಯಶಾಲಿ ಈ ಸಮಾಜದಲ್ಲಿ. ಸತ್ಯದ ಮಾತು ಹೇಳೋದಕ್ಕೆ ಯಾರ ಭಯವೇಕೆ ಸರ್? ಇಲ್ಲ ಸತ್ಯರಾಜ್, ಸಾಕ್ಷಿ ಹೇಳಿದರೆ ಎಲ್ಲಿ ಕೋರ್ಟು ಕಚೇರಿ ಎಂದು ಅಲೆದಾಡಬೇಕಾಗುತ್ತದೆ ಎಂದು ಸಾಕ್ಷಿ ಹೇಳಲು ಯಾರು ಮುಂದೆ ಬರುವುದಿಲ್ಲ ಈ ಸಮಾಜದಲ್ಲಿ. ನಿಮ್ಮಂತ ವ್ಯಕ್ತಿಗಳು ನಮ್ಮಂತ ಪೊಲೀಸರಿಗೆ ಸಪೋರ್ಟ್ ಕೊಟ್ಟರೆ ಕಳ್ಳರ ಕೈಗೆ ಕೋಳ ಹಾಕಲು ಬಲ ಬರುವುದು ಈ ಕಾಕಿಗೆ. ಸತ್ಯರಾಜ್, ನಾನಿನ್ನು ಬರುತ್ತೇನೆ. ಸಮಯ ಬಂದಾಗ ಮತ್ತೆ ಮೀಟ್ ಮಾಡೋಣ. ಆಯ್ತು ಸರ್. ಇದು ಎಂತ ಕಲಿಯುಗ! ಕರ್ಮ ಕಾರ್ಯಕ್ಕೆ ಕಂಕಣ ಬದ್ಧರಾಗಿ ನಿಲ್ಲುತ್ತಾರೆ ಕೊಲೆಗಡಕರು. ಕ್ರೂರ ಕೃತ್ಯ ಮಾಡುವವರು ಕಂಡರೆ ಗುಂಡಿಕ್ಕಿ ಕೊಲ್ಲಬೇಕು ಈ ನಮ್ಮ ಗಣ ಸರ್ಕಾರ. ಅಂದಾಗಲೇ ಶಾಂತಿ ತಾನವಾಗುವುದು ಪುಣ್ಯ ಭೂಮಿ. ಈ ಸಮುದ್ರ ಸೃಷ್ಟಿಯಲ್ಲಿ ಸವಾರಿ ಬೇಸುತ್ತಿರುವಾಗ ಆಕ್ರಸ್ಮ ಸರ್ಪ ಕೂಡ ಪ್ರತ್ಯಕ್ಷವಾದರೆ ಆ ಸರ್ಪ ಎಡೆತ್ತು ಹಾಕುತ್ತೆ. ನನ್ನ ನಡುವೆ ನೋಡಿ ಸೃಷ್ಟಿಸಿದ ಸುಂದರಿಯರು ಈ ಪುರುಷನ ಪೋಷಕ್ಕೆ ತಮ್ಮ ಸೀರೆಯನ್ನು ಬಿಚ್ಚಿ ಸಿರಿಲಿಂಗ ಅರ್ಪಿಸ್ತಾರೆ ಈ ಸೂರ್ಯ ಸಮುದ್ರನಿಗೆ. ಬಟ್ ಈ ಕಾರ್ಯಕ್ಕೆ ಒಪ್ಪು, ಇಲ್ಲವಾದರೆ ನಿನ್ನ ಶೀಲ ಹರಣ ಮಾಡಿ ನಿನ್ನ ಪ್ರಾಣ ಪರಲೋಕಕ್ಕೆ ಪಾರ್ಸಲ್ ಮಾಡೋನು ಈ ಸೂರ್ಯ ಸಮುದ್ರ. ಹಲೋ ರಾಜೇಶ್ವರಿ. ಯಾರು? ನಾನೇ ನಿಮ್ಮಣ್ಣ ಆತ್ಮೀಯ ಸ್ನೇಹಿತ ಆದಂತ ಸಮುದ್ರ ಅಂತ ನನ್ನ ಹೆಸರು. ಹಾಗೆ ನನ್ನ ನಿಲ್ಲಿಸಿದ ಕೆಲಸ ಏನು? ಅಂದರೆ ಹಂಗದ ಅರಮನೆಗೆ ಆಳು ಬಂದ ಅರಸ ಈ ಸೂರ್ಯ ಸಮುದ್ರ. ಇದರ ಅರ್ಥ ಅರ್ಥ ಇಲ್ಲ ಅಂದ್ರೆ ವ್ಯಕ್ತಿ ಅಲ್ಲ ಈ ಸಮುದ್ರ. ನೋಡು ರಾಜೇಶ್ವರಿ, ಕೆ ಎಂಬ ಅರಮನೆಗೆ ಪತಿ ಎಂಬ ಅಧಿಪತಿ ಆಳು ಬಂದ ಅರಸ ಈ ಸೂರ್ಯ ಸಮುದ್ರ. ಅರಮನೆ ಆಳಾಗಿ ಅರಸರು ಬಂದರು ಆಳಾಗಿ ಕಳಿಸಿದ್ದಾಳೆ ಈ ರಾಜೇಶ್ವರಿ. ಅಂತದ್ರಲ್ಲಿ ಸುಮ್ಮನೆ ಹೊರಟೋಗು ಇಲ್ಲಿಂದ. ಹೊರಟು ಹೋಗ ರಾಜೇಶ್ವರಿ. ಬೆಟ್ಟದ ಮಾತೊಂದು ಆಡಿದ್ ಬಿಟ್ಟು ಹೋಗು. ನಾನೇನು ಪುಟ್ಟ ಬಾಲಕನಲ್ಲ. ನಿಮ್ಮಂತ ಬಂಡದ ಚಿಟ್ಟೆರನು ಬಂದ ಅರಸ ಈ ಸೂರ್ಯ ಸಮುದ್ರ. ನನ್ನ ಶೀಲವನ್ನು ಸವಿಯಲು ನೀ ಬಂದರೆ ನಿನ್ನನ್ನು ಸುಟ್ಟು ಭಸ್ಮ ಮಾಡ್ಬೇಕಾಗುತ್ತದೆ. ಸುಮ್ಮನೆ ಹೊರಟು ಹೋಗು ಇಲ್ಲಿಂದ. ನನಗ ಹೆತ್ತಳ ಚಿಕ್ಕ ಹುಚ್ಚು ಎಣ್ಣೆ ಸುಮ್ಮನೆ ಸಮ್ಮತಿನ ಸುಖ ಕೊಡಲೇ ಸುಖ ಮಾರಿ. ದೂರ ಸರಿದು ಮಾತನಾಡೋ ರಾಸ್ಕಲ್, ನೀನೇನಾದ್ರೂ ನನ್ನ ಹತ್ರ ಬಂದ್ರೆ ನಿನ್ನನ್ನು ಸಿಗದು ತೋರಣ ಕಟ್ಟಬೇಕಾಗುತ್ತದೆ. ಬಲು ಎಚ್ಚರ.
ಸೊಕ್ಕಿನ ಸೂಳೆ, ನನಗೆ ಮೆಟ್ಟಿನಿಂದ ಮಾತಾಡ್ತಾರ ನಿನ್ನ ಕಾಲೇಜ್ ಹುಡುಗಿಯರು. ನಿನ್ನ ಕಾಲೇಜ್ ಹುಡುಗರ ಕಣ್ಣಿನ ಕತೆ ಹೇಳುತ್ತೇನೆ ಕೇಳು. ಕಾಲೇಜ್ಗೆ ಚಕ್ಕರ್ ಹೊಡೆದು ಕಂಡ ಹುಡುಗರ ಒಂದಿಗೆ ಕಾಮದ ಆಡಬರ ಹುಚ್ಚ ಆದ್ರೆ ಅನಿಷ್ಟಲ್ಲ ಈ ನಿನ್ನ ಆಳು ಸಮಾಜದಲ್ಲಿ. ಕಾಲೇಜ್ ಹೋಗಿ ನನ್ನ ಮನೇಲಿ ಸುಳ್ಳು ಹೇಳಿ ಲಾಡ್ಜ್ ಹೋಗಿ ತಿಟ ತಿಡ್ಸ್ಕೊಂಡು ಬರೋ ಹುಚ್ಚ ಆದ್ರೆ ಸುಳ್ಳು ಎಷ್ಟಿಲ್ಲ ಈ ನಿನ್ನ ಆಳು ಈ ನಿನ್ನ ಆಳು ವೃತ್ತಿಯಲ್ಲಿ. ಸ್ಪೆಷಲ್ ಕ್ಲಾಸ್ ಮನೆಯಲ್ಲಿ ಸುಳ್ಳು ಹೇಳಿ ನವಾತೋರ ಒಂದಿಗೆ ಕೀಟ ತಿಡಿಸ್ಕೊಂಡು ಬರೋ ಹುಚ್ಚ ಆದ್ರೆ ಎಂಡಿಷ್ಟಿಲ್ಲ ಈ ನಿನ್ನ ಆಳು ವೃತ್ತಿಯಲ್ಲಿ. ಕಾಲೇಜ್ಗೆ ಹೋಗಿ ಒಳ್ಳೆ ರ್ಯಾಂಕ್ ಪಡೆದು ಬಂದು ಮನೇಲಿ ಹೇಳಿದ್ರಿ ಜಾರಿನ ರ್ಯಾಂಕ್ ಪಡೆದು ಬಂದು ಕಾಲೇಜ್ ಹುಡುಗರಿ ಅಷ್ಟಿಲ್ಲ ಈ ನಿನ್ನ ಆಳು ಸಮಾಜದಲ್ಲಿ. ಇದ್ದೇ ಕಲಿಸಿದ ಗುರುನ ಒಂದಿಗೆ ಕದ್ದು ಬಸರಾಗ ಹುಚ್ಚಾದ್ರೆ ಸುಳ್ಳರಿ ಅಷ್ಟಿಲ್ಲ ಈ ನಿನ್ನ ಆಳು ಸಮಾಜದಲ್ಲಿ. ಸಾಕಬೇಕಾ ನಿನ್ನ ಕಾಲೇಜ್ ಹುಡುಗರ ಕನ್ಯರ ಕತೆ. ವಿದ್ಯೆ ಕಲಿಯುವ ಈ ಹೆಣ್ಣಿಗೆ ಇಷ್ಟೊಂದು ನೀನು ಬುದ್ಧಿ ಹೇಳುವುದು ಅವಶ್ಯಕತೆ ನನಗಿಲ್ಲ. ಹಾಗಾದ್ರೆ ನಿನ್ನ ಹೆತ್ತ ತಾಯಿ ಕೂಡ ಕಾಲೇಜ್ ಹೆಣ್ಣೆ ಗಂಗಾ ಮತ್ತೆ ಚೇಷ್ಟ ಅದು ನನ್ನ ತಾಯಿಗೆ ಕಂಡವರಿಗೆ ಹೋಲಿಸಿದ್ಯಾ? ಮುಗಿತು ನಿನ್ನ ಶೀಲದ ಕತೆ. ಲೇ ಕರುಣೆ ಇಲ್ಲದ ಕಾಮುಕ ನನ್ನ ಮಗನೇ, ಕೈ ಬಿಡು ಆ ಕುಮಾರಿಯನ್ನು. ಏ ಕುನ್ನಿ, ಇದನ್ನೆಲ್ಲ ಕೇಳಲು ನೀನು ಯಾರು? ಈ ಕಲಿಯುಗದ ಕಾಮುಕರಿಂದ ಕುಮಾರಿಯನ್ನು ಕಾಪಾಡಲು ಬಂದ ಕನ್ನಡದ ಕಂದ. ಕನ್ನಡದ ಕಂದ ಕರುಣೆ ತೋರಿದರೆ ಕಂದ, ಕಾಮದಿಂದ ಹೆಣ್ಣಿನ ಮೇಲೆ ಕೈ ಹಾಕಿದವರ ಕತ್ತರಿಸಲು ಬಂದ ಈ ಸತ್ಯ. ಕಲಿಯುಗದ ಕಲಿ ಏ ಸತ್ಯ ರಾಜ, ಕತ್ತು ಪಟ್ಟಿ ಎತ್ತಿ ಬಂದ ನಿಮ್ಮಂತ ಸೂರ ಸರ್ದಾರರು ಸಮುದ್ರ ಮಸುಳಲ್ಲಿ ಸಿಲುಕಿಸಿ ಸತ್ತು ಸ್ವರ್ಗಕ್ಕೆ ಸೇರಿದ್ದಾರೆ. ಈ ಸಿಡಿಗದ್ದ ಸಿಂಹ ಸರ್ಪಕ್ಕೆ ಲೇ ಸಮುದ್ರ, ನಿಮ್ಮಂತ ಸಮುದ್ರ ಸಾಗರದಲ್ಲಿ ತಿಮಿಂಗಿಲನಂತೆ ಒಳ ನುಗ್ಗಿ ಸಮುದ್ರದ ಆಳವನ್ನೇ ಹಲ್ಲೋಲು ಕಲ್ಲೋಲು ಮಾಡುವಷ್ಟ ಶಕ್ತಿ ಸಾಮರ್ಥ್ಯ ಈ ಸತ್ಯರಾಜನಿಗಿದೆ. ಏ ಸಮುದ್ರ, ಸೇಡಿಟ್ಟ ಸಿಗದ ತೋರಣ ಹೇರಿಸಲು ಸೇಡಿಟ್ಟ ಸತ್ಯ ಹರಿಚಂದ್ರನಾಗಿ ಬಂದಿದ್ದಾರೆ. ಸೇಡಿಟ್ಟ ಸತ್ಯ ಹರಿಚಂದ್ರ ಸೇಡಿಟ್ಟ ಸತ್ಯ ಹರಿಚಂದ್ರ ಸುಟ್ಟಾಕಲು ಲೋಕದಿಂದ ಸಿಡಿದು ಬಂದಿದ್ದಾನೆ ಈ ಸೂರ ಸಮುದ್ರ. ಲೇ ಸಮುದ್ರ, ಶಿವನಾಗಿ ಅಲ್ಲ ಯಮನಾಗಿ ಸಿಡಿದು ಬಂದರು ನೋಡೋಣ. ಈ ರಣಬೀದ್ದದಲ್ಲಿ ಗೆದ್ದ ಧೀರನೆಂದು ಬಿರುದು ಪಡೆಯದಿದ್ದರೆ ನನ್ನ ಹೆಸರು ಸತ್ಯರಾಜನೇ ಅಲ್ಲ. ಬಾರಲೇ ಗಂಡುಸ್ತನದ ಗುಂಡಿಗೆ ನಿನ್ನಲ್ಲಿ ಇದ್ದರೆ. ಲೇ ಸತ್ಯ, ಇದೇ ನಿನ್ನ ಗಂಡುಸ್ತಾನ. ನಿನ್ನ ತಂದೆ ತಾಯಿಯನ್ನು ಕೊಲ್ಲಿ ಹಾಕಿದಾಗ ಎಲ್ಲಿ ಗೊತ್ತಿಲ್ಲ ನಿನ್ನ ಗಂಡುಸ್ತಾನ. ಲೇ ಸಮುದ್ರ, ಚಿಕ್ಕ ವಯಸ್ಸಿನಲ್ಲಿ ನಡೆದ ಘಟನೆಯನ್ನು ನೆನಪಿಸಿ ಕೆರಳಿಸಿದೆಯಾ ನನ್ನ ಕೋಪವನ್ನು? ಲೇ ಸಮುದ್ರ, ನನ್ನ ತಂದೆ ತಾಯಿಗೆ ಕೊಂದುಗಳ ಕ್ರೂರಿ ಯಾರೇ ಆಗಿರಲಿ, ಅವರನ್ನು ದ್ಯಾಮವ್ವದ ಕೋಣದಂತೆ ಓಡಾಡಿಸಿ ಕಡಿದು ನನ್ನ ತಂದೆ ತಾಯಿ ಗದ್ದಿಗಳಿಗೆ ರಕ್ತಾಭಿಷೇಕ ಮಾಡಿಸದಿದ್ದರೆ ನನ್ನ ಹೆಸರು ಸೂರ ಸರ್ದಾರ ಸತ್ಯರಾಜನೇ ಅಲ್ಲ. ಲೇ ಸತ್ಯ,
ಯಾಕೆ ರಕ್ತ ರಕ್ತ ಅಂತ ನರ ಹಾಕೊಂತೀಯ? ಈ ರಾಣಿಯನ್ನು ಈ ರಾಜನಿಗೆ ಒಪ್ಪಿಸಿ ಹೊರಟೋಗು ಇಲ್ಲಿಂದ. ಕಟುಕನ ಕೈಯಲ್ಲಿ ಕುರಿಮರಿ ಕೊಟ್ಟು ಹೋಗಲು ನಾನೇನು ಕೈಲಾಗದ ಹೇಡಿ ಅಲ್ಲ. ಪೂಸ್ತಿ ಕಣಕ್ಕೆ ಹಿಡಿದು ಇಂಥ ಸ್ತ್ರೀಯರನ್ನು ಮಸ್ತಕದ ಮೇಲೆ ಹೊತ್ತ ನಿಮ್ಮಂತವರ ಹೆಡಮುರುಗಿ ಕಟ್ಟಿ ನೆಲಕ್ಕೆ ಹೋಗಿದು ಶೆಡ್ ಬಾರಿಸಿ ಕಣ ಸಾರುವನು ಈ ಸತ್ಯ ರಾಜ. ಲೇ ಮುಂದೆ ಕೈ ರುಚಿತಿರುವ ಕಥೆಯಲ್ಲಿ ಖಳನಾಯಕನಾಗಿ ಬಂದಿದ್ರೆ ಸೇರ್ದಿಸ್ಕೊಳ್ತಿದ್ರೆ ನನ್ನ ಹೆಸರು ಗಂಡುಳಿಯ ಕರ್ತಿರ ತಲೆ ಕೆಟ್ಟ ಮಿಂಡವಳಿ ಸಮುದ್ರನೇ ಅಲ್ಲ. ಹೋಗಲೇ ಹೋಗು. ಅದೇ ಕೃತಿಯಲ್ಲಿ ಹೀರೋ ಆಗಿ ಬಂದು ನಿನ್ನ ಕತೆ ಮುಗಿಸದಿದ್ದರೆ ನನ್ನ ಹೆಸರು ಸತ್ಯ ರಾಜನೇ ಅಲ್ಲ. ಆ ಕಾಮುಕನ ಕೈಯಿಂದ ನನ್ನನ್ನು ಕಾಪಾಡಿದಕ್ಕೆ ನಿಮ್ಗೆ ತುಂಬಾ ಧನ್ಯವಾದಗಳು. ನಾನು ದಾರಿ ಹಿಡಿದು ಬರುವಾಗ ಅವರು ಯಾರೇ ಆಗಿರಲಿ ಅವರನ್ನು ಕಾಪಾಡುವುದೇ ನನ್ನ ಕರ್ತವ್ಯ. ನಾ ಇನ್ನ ಬರುತ್ತೇನೆ. ನೋಡಿ ಸತ್ಯರಾಜ್, ನಿಮ್ಮ ಶೌರ್ಯಕ್ಕೆ ನಾನು ಮೆಚ್ಚಿದ್ದೇನೆ. ನನ್ನ ಮನಸ್ಸು ನಿಮಗೆ ಕೊಡುತ್ತೇನೆ. ಐ ಲವ್ ಯು ಸತ್ಯರಾಜ್. ಏನು ಹೇಳ್ತಿರುವಿರಿ ಮೇಡಮ್ ನೀವು? ಹೌದು ಸತ್ಯರಾಜ್, ಇದು ನಿಜ. ನೋಡಿ, ನೀವು ಅರಮನೆಯ ಮಹಾರಾಣಿ, ನಾವು ಗುಡಿಸಿನಲ್ಲಿ ವಾಸ ಮಾಡುತ್ತಿರುವ ನರ ಪ್ರಾಣಿ. ನಮಗೂ ನಿಮಗೂ ತುಂಬಾ ಅಂತರವಿದೆ. ಅಂತದರಲ್ಲಿ ಎಲ್ಲಿ ಹೊಂದಾಣಿಕೆ ಆಗಬೇಕು? ನೋಡು ಸತ್ಯರಾಜ, ಪ್ರೀತಿಗೆ ಅರಮನೆ ಗುಡಿಸಲೇ ಆಗಲಿ ಅರಮನೆ ಆಗಲಿ ಅದಕ್ಕೆ ಯಾವುದು ಇರಲ್ಲ. ಎರಡು ಹೃದಯಗಳು ಹೊಂದಿದರೆ ಸಾಕು. ಹಾಗಲಿ. ಶ್ರೀ ಅಮ್ನೂರೇಶ್ವರನ ಅನುಗ್ರಹ ಹೇಗಿದೆ ಹಾಗೆ ಆಗಲಿ. ಈಗಲಾದ್ರೂ ನನ್ನ ಪ್ರೀತಿನ ಒಪ್ಕೊಳ್ತೀರಾ? ಧಾರಾಳವಾಗಿ ಹೇಳಬಹುದು. ಐ ಲವ್ ಯು ಸತ್ಯರಾಜ. ಐ ಲವ್ ಯು ರಾಜೇಶ್ವರಿ. ಐ ಲವ್ ಯು ಟು. ಇದೇ ಸಮಯದಲ್ಲಿ ಒಂದು ಹಿಂಪಾದ ಗೀತೆಯನ್ನು ಹಾಡಬಾರದೆ? ಸಿಹಿ ಮುತ್ತಿನ ಗಾನಿಗೆ ಸಿಹಿ ಮುತ್ತಿನ ಗಾನಿಗೆ
ಇಲ್ಲ ಅವಮಾನವು ಇಲ್ಲ ಅವಸಾನವು ಈ ನಮ್ಮ ಅನುರಾಗದಿ ಲಾ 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 ಲಾ. ಹಾ ರಾಜೇಶ್ವರಿ, ಬಾ ಹಾಗೆ ಮಾತನಾಡುತ್ತಾ ಹೋಗೋಣ. ಆಯ್ತು, ನಡೆಯಿರಿ. ಭೂಮಿ ಇಷ್ಟ ಭೂಮಿ ಇಷ್ಟ ಯಾಕೋ ನೀನು ನಾಟಕಿಲ್ಲ ನೆಚ್ಚಿದೆ ಯಾಕೋ ನೀನು ನಾಟಕಿಲ್ಲ ನೆಚ್ಚಿದೆ ಬರ್ಪ್ ಬೇಕೇನ್ರಿ? ಬರ್ಪ ಎಮ್ಮೆ ಹಾಲಿಂದ ಆಡಿನ ಹಾಲಿಂದ ಬೇಗ ಬೇಗ ಬರ್ರಿ, ಬಾಯಾಗ ಇಟ್ಕೊಳ್ರಿ, ಬಾಡಿ ತಂಪ್ ಮಾಡ್ಕೊಳ್ರಿ. ಬರ್ರಿ ಬರ್ರಿ ಹುಡುಗರು ಹಣ ಕೊಡ್ಬೇಕು, ಹುಡುಗಿಯರ್ ಹಂಗ ಇಟ್ಕೊಂಡ್ ಹೋಗ್ಬೇಕ. ಬಾರ ಇರವತ್ತಿ, ಬರ್ಪ್ ಸುರಕತೈತಿ, ಬೇಗ ಬಾ, ಕೊಡ್ತೀನಿ, ಇಟ್ಕೊಂಡ್ ಹೋಗ್ ಬಾ. ಅದಿಯ ಬಾಳವಾಡ ನಾನಂತೂ ಜಗದ ಮಂಡ ನೀ ಅದಿಯ ಬಾಳವಾಡ ನಾನಂತೂ ಜಗದ ಮಂಡ ಹತ್ತ ಬಾರ ತೋರಿಸದ ನೈಗಲಿಲ್ಲ. ಸಿರೆ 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 ಉಟ್ರೆ ಕಣ್ಕೊಂಡ್ಬಿಟ್ಕೊಂಡ್ ನೋಡ್ತೀರಾ, ಪುಟ್ಟ ಪುಟ್ಟ ಗಣ್ಣು ತಟ್ಟ ಹಿಂದೆ ಹಿಂದೆ ಬೀಳ್ತೀರಾ. ಸಿರೆ ಎಲ್ಲ ಗಣ್ಣು ಅಲ್ಲ, ಉಟ್ಟ ಬಟ್ಟೆ ನಡೆದಾಗ ಎಲ್ಲ ಐತೆ ನಿಮ್ಮ ಬುದ್ಧಿ ಇಲ್ಲ ಸೋತಿ. ಓ ಅತ್ತಿಯ ಮಾವ, ಓ ಅತ್ತಿಯ ಮಾವ, ಓ ಅತ್ತಿಯ ಮಾವ, ಓ ಅತ್ತಿಯ ಮಾವ. ಕರಿತೀನಿ ಬಾರ, ತರುತ್ತೀನಿ ಕಾರ, ಕಿಟಿ ಮಾಡೋನು ಆಲಿಂದ ದೂರ, ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋನು ಐಪೈ ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋನು ಐಪೈ. ಯವ್ವ, ಛೇ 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 ಛೇ, ಏನ್ ಉರಿತೈತ್ರಿ, ಏನ್ ಬಿಸಿಲು ಐತ್ರಿ. ಅಲ್ರಿ ನನಗೆ ಹಂಗಾರ ಒಟ್ಟ ತಡ್ಕೊಳಕ್ ಆಗವಲ್ದು. ಅಲ್ರಿ ಏನಾರ ಒಳಗ್ ಇಟ್ಕೊಂಡ್ ತಂಪಾಗತ್ತಂತಂದು ಯೋಚನೆ ಮಾಡಕತ್ತೇನಿ. ನಮ್ಮದು ಕೊಡ್ತೀವಿ, ಇಟ್ಕೋರಿ. ಏನು ಅದು ನಿಂದ ಇಟ್ಕೊಳ್ಳೋದು? ಅದ ಚಂದ್ರಿ ನನ್ನ ಐಸ್ ಕ್ರೀಮ್ ಅಂದ್ಯಾ. ಅಯ್ಯೋ ನೀನ್ ಆ ಚಂದ್ರ, ಇದೇನ್ ನಿನ್ ಡಬ್ಬಿ ಅವತಾರ? ಏ ಚಂದ್ರಿ, ಇದು ಸಾಧಾರಣ ಡಬ್ಬಿ ಅಲ್ಲ, ಬಾಳ ಮಹಂತ್ಯದ ಡಬ್ಬಿ ಐತಿ ಇದ. ಅಂತ ಮಹತ್ವ ಡಬ್ಬಿ ಏನಪ್ಪ ಅಂತದ? ನಿನ್ನ ಚಂದ್ರಿ, ನಿನ್ನ ದೇಹ ತಂಪ್ ಮಾಡೋ ಒಂದ್ ಐಸ್ ಐತಿ ಇದ. ಅಲ್ಲ ಅದನ್ನ ಇಟ್ಕೊಂಡು ಪೂರ್ತಿ ನೆನಪುಳಿಬೇಕು ಈ ಹುಡುಗ. ಏನದ ಇಟ್ಕೊಳ್ಳೋದು? ಅದ ಚಂದ್ರಿ ಐಸ್ ಕ್ರೀಮ್ ಅಂದ್ಯಾ. ಅಷ್ಟು ಕೆಪಾಸಿಟಿ ಐತೆ ನೀನ್ ಐಸ್ ಕ್ರೀಮ್ನ್ಯಾಗ? ಒಮ್ಮೆ ಹುಡುಗಿ ಒಮ್ಮೆ ಕೈಯಾಗ ಇಟ್ಕೊಂಡು ಬಾಯಾಗ ಇಟ್ಕೊಂಡೆ ಅಂದ್ರ ಮತ್ತೊಮ್ಮೆ ಇಟ್ಕೋಬೇಕು ಅನ್ಸುತ್ತಾ ನನ್ನ ಐಸ್ ಕ್ರೀಮ್? ಅಯ್ಯಯ್ಯೋ ನನ್ನ ಹಳ್ಳ ಕಟ್ಟಿ ಅಮ್ಮಿರ. ಅಲ್ಲ ನಿನ್ನಂತವು ಡಬ್ಬಿ ಎಷ್ಟು ನೋಡಿಲ್ಲ ನಾನು.